ಲವ್ ಸ್ಟೋರಿ ಇರಲಿ ಅದು ನೋಡ್ತಾ ಇರ್ತದೆ. ಈ ಲವ್ ಸ್ಟೋರಿ ಹೀರೋ ಹೀರೋಯಿನ್ಗಳು ಬರ್ತಾ ಹೋಗ್ತಾರೆ. ಐ ಲವ್ ಯು ಅಂತ ಹುಡುಗ ಹೇಳ್ತಾನೆ, ಅದು ಸ್ಮಾಲ್ ಐ, ನೆಕ್ಸ್ಟ್ ಮೊಮೆಂಟ್ ಹಿ ಲವ್ ಸಂಬಡಿ ಎಲ್ಸ್ ಆಲ್ಸೋ, ದಟ್ ಐ ಈಸ್ ಚೇಂಜಿಂಗ್. ದೇರ್ ಆರ್ ಕ್ಯಾರೆಕ್ಟರ್ಸ್. ಸೊ ನೀವು ಕ್ಯಾರೆಕ್ಟರ್ ಯಾರಿದ ಕ್ಯಾರೆಕ್ಟರ್ ಆರ್ ದಿ ಸ್ಪೆಕ್ಟೇಟರ್. ದಟ್ಸ್ ಆಲ್ ಇಸ್ ಡಿಫರೆನ್ಸ್. ಸೊ ನಿಮ್ಗೇನಾಯ್ತು, ಆ ಮೈಂಡ್ ಪುನಃ ಕ್ರಿಯೇಟ್ ಮಾಡ್ತದೆ, ನಾನೇ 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 ಬಿಗ್ ಐ ಅಂತ ಹೇಳ್ಕೊಂಡು ಕ್ಲೇಮ್ ಮಾಡ್ತದೆ. ಅದಕ್ಕೆ ನನಗೆ ದುಃಖ ಆಯ್ತು ಅಂತ ಹೇಳ್ತೀನಿ ನೀವು. The big guy can never be unhappy. Clear? Any doubts? How to differentiation hang markkolodu alla, how to realize? No, I'm saying small ayi antidre don't realize. Our relation, there's nothing called relation, clarity. Yeah, clarity henge tagolodu, yeah, clarity bandilla theli. ಇವಾಗ ನಮ್ದು ಮೈಂಡ್ ಒಂಥರ ಟ್ಯೂನ್ ಆಗ್ಬಿಟ್ಟಿದೆ ಇಷ್ಟು ವರ್ಷ ಬಂದ್ಮೇಲೆ ಈಗ ಅದು ಯು ಹ್ಯಾವ್ ಟು ಬ್ರಿಂಗ್ ಬ್ಯಾಕ್ ಟು ದಿ ಒರಿಜಿನಲ್ ಸ್ಟೇಟ್. ಅದಕ್ಕೆ ಸಿಂಪಲ್ ಪ್ರಶ್ನೆ, ಸಿಂಪಲ್ ಓಕೆ, ಸ್ಮಾಲ್ ಐ ಬಿಗ್ ಐ ಅಂತ ಗೊತ್ತಾಯ್ತು. ದಿ ಸ್ಮಾಲ್ ಐ ಇಸ್ ಕಾನ್ಸ್ಟೆಂಟ್ಲಿ ಚೇಂಜಿಂಗ್ ಅಂತ ಗೊತ್ತಾಯ್ತು, ಬಿಗ್ ಐ ನೆವರ್ ಚೇಂಜ್ ಅಂತ ಗೊತ್ತಾಯ್ತು, ಅಂಡ್ ಸ್ಮಾಲ್ ಐ ಆಲ್ವೇಸ್ ಕ್ಲೇಮ್ಸ್ ಐ ಆಮ್ ಬಿಗ್ ಅಂತ ಹೇಳ್ತಾ ಇತ್ತು, ರೈಟಾ? ಇಷ್ಟು ಗೊತ್ತಾಯ್ತಾ? ನಾವು ಯಾವ ಟು ಕ್ಲೇಮ್ ಐ ಆಮ್ ದ ರಿಯಲ್ ಐ. ಹೇಗೆ? ನಾನು ನಾನೆಂಬುದು ನಾನಲ್ಲ. ಆಲ್ ಐಸ್ ವಾಟ್ ಅವರ್ ಕ್ಲೇಮ್ ಇಸ್ ಮೇಡ್ ಆಲ್ ಆರ್ ಫಾಲ್ಸ್ ಕ್ಲೇಮ್ಸ್. ಸೊ ಅಗೇನ್ ಅಂಡ್ ಅಗೇನ್ ಐ ಆಮ್ ದ ರಿಯಲ್ ಐ ಅಂತ ನೆನಪು ಮಾಡ್ಕೋಬೇಕು. ಆ್ಯಂಡ್ ಯು ಟು ಸಿಟ್ ಇನ್ ಮೆಡಿಟೇಷನ್. ಸೊ ಮೆಡಿಟೇಷನ್ ಥಾಟ್ ಬಂತು, ಸೊ ವಾಟ್? ಇಟ್ಸ್ ಅ ಸ್ಮಾಲ್ ಐ, ಲೆಟ್ ಇಟ್ ಕಮ್. ಫಾರ್ ಮೀ ಐ ಆಮ್ ದ ವಾಚರ್, ನಥಿಂಗ್ ಇಸ್ ಹ್ಯಾಪನಿಂಗ್ ಟು ಮೀ, ಸಾಕ್ಷಿ. ಸೊ ಅಗೇನ್ ಅಂಡ್ ಅಗೇನ್ ಯು ಟು ಲರ್ನ್ ಟು ಗೋ ಬ್ಯಾಕ್ ಟು ಯುವರ್ ನ್ಯಾಚುರಲ್ ಸ್ಟೇಟ್. ದಟ್ಸ್ ಕಾಲ್ಡ್ ಮೆಡಿಟೇಷನ್. First level is clarity of understanding. Second level is meditation. ಅಷ್ಟೇ. ಫಸ್ಟ್ ಲೆವೆಲಲ್ಲೇ ಒಂದು ಇನ್ನು ಅಲ್ಲೇ ಸುತ್ತಾಡ್ತೀವಿ. ಕಷ್ಟ ಅಲ್ಲ ಅದು, ನಾವು ಅದರಲ್ಲೇ ಹೋಗ್ಬಿಟ್ಟಿದೀವಿ. ನಾವು ಅಂದ್ರೆ ಯಾರು ದೊಡ್ಡ ಐ ಸ್ಮಾಲ್ ಐ ನಾವು ಒಂದೇ ಅನ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಅಂದ್ರೆ ಯಾರು? ನಾವದೇ ಪ್ರಾಬ್ಲಮ್. ನಾವು ಅಂದ್ರೆ ಯಾರು? ನಾನು. ಅದು ನಾವು ಅಂದ್ಕೊಂಡು ಹೋಲ್ಸೇಲ್ ಆಯ್ತು. ನಮಸ್ತೆ. ನಾವಲ್ಲ ನಾನು, ಹೌದಾ? ಹಾ, ನಾನು ಅಂದ್ರೆ ಯಾರು? ಸೊ ನಾವು ಅಂದ್ರೆ ಯಾರು? ನಾನು ಅಂದ್ರೆ ಯಾರು? ನಾನು ಯಾವಾಗಲೂ ನಿಮ್ ಬದಲಾವಣೆ ಆಗಿದ್ಯಾ? ಇಲ್ಲ. ಮತ್ತೆ ಅದು ಬದಲಾಗಿದ್ರೆ ನಾನು ಭಗವಂತ. ನೀವು ಯಾರು? ಭಗವಂತನಿಗೆ ದುಃಖ ಇದೆಯಾ? ಇಲ್ಲ. ನಿಮ್ಗೆ ಯಾರು ದುಃಖ ಆಯ್ತು? ಅರ್ಥ ಆಯ್ತು ಸಮಸ್ಯೆ? ಸಮಸ್ಯೆ ಅರ್ಥ ಆಯ್ತು. ಇಷ್ಟು ದಿನ ಅರ್ಥ ಆಗಿರ್ಲಿಲ್ಲ, ನಾವೆಲ್ಲ ಒಂದೇ. So, Gayatri, have you understood? Now, who wants liberation? Who wants enlightenment? So, I'm liberated. Nobody. I'm I am liberated. Who says that? Smiley. The big guy, big guy says, I am liberated. No. The small eye says, I am liberated. And by this moment, it says, it's already gone. Somebody else has come. It is a changing phenomena. There is never anybody. There is only Paramatma all the time watching the game. Paramatma is? A big guy, eye. See, we'll get into it. Just bring Gurananda to speed, right? So Gurananda, tell me some moment in your life where, oh, your name is Ananda, okay, Guru Ananda, okay? Tell me some moment in your life you experienced Ananda. Andre, feeling? Whatever you call us Ananda, you measure Ananda, so I can't explain what is Ananda to you. You have to tell me what is Ananda, when you are ready to experience Ananda. Magaputra. When his child is born, is Ananda. Okay, so there is, it's not Ananda. The word Ananda you have to understand. Ananda is
not dependent on time, space or event. The word ananda is mistakenly used in Kannada. Aitha ananda anna shabda tappagi upayogisthe ananda andre ananta adu change agodilla ananta mattu ananda onde infinite. Okay. So guru ananda andre guruvina ananda anta infiniteness infinity of the guru is experienced. So adukoska sort of distinction undade something called pleasure and pain. Pleasure and pain is related to body. Drink a cup of coffee, there's a pleasure. Okay, pin is pricked, there's a pain. Okay, adukku na ananda theruthe tappadu adukke kanandre sukha dukha anta helabodu aitha kadege idu physical contact inda vandu bodily kadege nimma friends bagge nenpaddu. Okay, idu mental contact physically agilla. ಓ ನನ್ನ ಫ್ರೆಂಡ್ ನೆನಪಾಯ್ತು ನಿಮ್ಮ ಮಗ ಹುಟ್ಟಿದಾಗ ಅಂತ ನೆನಪು ಮಾಡ್ಬಿಡ್ರಿ ದೆನ್ ಹ್ಯಾಪಿನೆಸ್ ದೇರ್ ಇಸ್ ದಟ್ಸ್ ಎ ಹ್ಯಾಪಿನೆಸ್ ಮೆಂಟಲ್ ಕಾಂಟೆಂಟ್ ಇಸ್ ಕಾಲ್ಡ್ ಹ್ಯಾಪಿನೆಸ್ ಫಿಸಿಕಲ್ ಕಾಂಟೆಂಟ್ ಇಸ್ ಕಾಲ್ಡ್ ಸುಖ ದುಃಖ ಮೆಂಟಲ್ ಕಾಂಟೆಂಟ್ ಇಸ್ ಕಾಲ್ಡ್ ಸಂತೋಷ ಅಸಂತೋಷ ಶಬ್ದ ತಪ್ಪಾಗಿ ಆಯ್ತಾ ಎಲ್ಲರಿಗೂ ಆನಂದ ತಗೊಂಡ್ರೆ ತಪ್ಪದು ಹಾಗಾದ್ರೆ ನಿಜವಾಗ ಅವಾಗ ಏನಾಗುತ್ತೆ ನೀವು ಎಲ್ಲ ರೋಲ್ಡ್ ಗೋಲ್ಡ್ ಮೆಟಲ್ ಕೂಡ ಎಲ್ಲ ಬಂಗಾರ ಕೂಡ ಅದು ಏನು ಸಿಗದ ಒಂದ್ ರುಪಿ ಒಂದ್ ಗ್ರಾಮ್ ಬಂಗಾರ ಇದೆ ಅದಕ್ಕೆ ಏನಿರ್ತಾರೆ ಒನ್ ಗ್ರಾಮ್ ಗೋಲ್ಡ್ ಅಂತ ಇರ್ತಾರೆ ಒನ್ ಗ್ರಾಮ್ ಗೋಲ್ಡ್ ಮತ್ತೆ 24 ಕ್ಯಾರೆಟ್ ಗೋಲ್ಡ್ ಎರಡು ಒಂದೇನ ಅವಾಗ ಏನಾಗುತ್ತೆ ಈಗ ಡಿ ವ್ಯಾಲ್ಯೂ ಇಂದಿ 24 ಕಡೆಗೆ ದೇರ್ ಸಮಥಿಂಗ್ ಕಾಲ್ಡ್ ಜಾಯ್ ಅಂಡ್ ಸಾರೋ. ಜಾಯ್ ಅಂಡ್ ಸಾರೋ ಈಸ್ ನಾಟ್ ರಿಲೇಟೆಡ್ ಟು ಮೆಂಟಲ್ ಆರ್ ಫಿಸಿಕಲ್ ಕಾಂಟ್ಯಾಕ್ಟ್. ಇಟ್ ಹ್ಯಾಸ್ ಬಿಕಮ್ ಡೀಪ್ ರೂಟೆಡ್ ಇಂಪ್ರೆಷನ್ ಆಫ್ ಮೆಮರಿ. ಸಂಬಡಿ ಇಸ್ ಡಿಪ್ರೆಷನ್. ಓಕೆ, ಅಂದ್ರೆ ಡಿಪ್ರೆಷನ್ ಶುರು ಆಯ್ತು ನನಗೆ. ನಾವು ಅವ್ನಿಗೆ ಏನೋ ತಂದುಕೊಟ್ರು ಖುಷಿ ಆಗಲ್ಲ. ಏನು ಅವ್ರಿಗೆ ಆಲ್ರೆಡಿ ಡಿಪ್ರೆ ಆಲ್ರೆಡಿ ಇಸ್ ಗಾನ್ ಡೀಪ್ ಇನ್ ಟು ಮೆಮರಿ. ಓಕೆ, ಅದಕ್ಕೆ ಖುಷಿ ದುಃಖ ಅಂತ ಹೇಳೋದು. ಸರ್ ನಿರಾಸಕ್ತಿ ಖಿನ್ನತೆ. ಸೊ ಅದೇನಾಗ್ಬಿಡುತ್ತೆ, ಮೆಮೊರಿ ಹೋಗ್ಬಿಡಿದೆ ಡೀಪ್ ಆಗಿ. ಆಯ್ತಾ, ಈಗ ಫಿಸಿಕಲ್ ಪೇನ್ ಅಂಡ್ ಪ್ಲೆಜರ್ ಇಸ್ ಡಿಪೆಂಡ್ ಆನ್ ದಿ ಕಾಂಟ್ಯಾಕ್ಟ್. ವೆನ್ ಇಟ್ಸ್ ಅವೈಲೇಬಲ್ ಇಟ್ಸ್ ನಾಟ್ ದೇರ್. ಆಯ್ತಾ, ಮೆಂಟಲ್ ಹ್ಯಾಪಿನೆಸ್ ಅಂಡ್ ಅನ್ಹ್ಯಾಪಿನೆಸ್ ಇಸ್ ಡಿಪೆಂಡ್ ಆನ್ ದಿ ಮೆಂಟಲ್ ಕಾಂಟ್ಯಾಕ್ಟ್. ದಿ ಖುಷಿ ಅಥವಾ ದುಃಖ ಜಾಯ್ ಅಂಡ್ ಸಾರೋ ಇಸ್ ಮೆಮರಿ, ಡೀಪ್ ರೂಟೆಡ್ ಮೆಮರಿ. ನಾವ್ ಇಸ್ ಗಾಂಟ್ ಡಿಪ್ರೆಷನ್ ಆರ್ ಸಮಡಿ ಇಸ್ ಓಕೆ ಎನಿ ಕಮ್ಸ್ ಐ ಆಮ್ ಓಕೆ ಅಂತ ಹೇಳೋರು ಆ ಟೈಮ್ ಸುಖ. ಸೊ ನಾವು ದೀಸ್ ಆರ್ ಆಲ್ ಡ್ಯುಯಾಲಿಟಿ ಅಂಡ್ ಡ್ಯುಯಾಲಿಟಿ ದಟ್ ಇಸ್ ಆಲ್ವೇಸ್ ಟೈಮ್ ಅಂಡ್ ಸ್ಪೇಸ್ ಅಂಡ್ ಇವೆಂಟ್ ಡಿಪೆಂಡೆಂಟ್. ಆನಂದ ಇಸ್ ನಾಟ್ ಡಿಪೆಂಡ್ ಆನ್ ಇವೆಂಟ್ ಎಟ್ ಆಲ್. ಆನಂದ ಇಸ್ ಇನ್ಫೈನೈಟ್ ಅಂಡ್ ಆಲ್ ದ ಟೈಮ್ ಇಟ್ಸ್ ದೇರ್. ಗೊತ್ತಾ? ಸೊ ನಾವು ವಾಟ್ ಈಸ್ ಯುವರ್ ರಿಯಲ್ ನೇಚರ್? Now, what is this khushi and dukkha? Khushi, happiness and unhappiness, how did it come? Wrong relation. Small eye. Alla, happiness and now yenthi kundi, tappak se kundi. Okay? So, I drink a cup of coffee, I'm happy. I'm associated with drinking a cup of coffee with happiness. Really, when you are not getting coffee, mind is agitated. Agitated state of mind is called unhappiness. The moment you put coffee into the mouth, mind becomes silent for some time. The moment you make your mind become silent, Atma and mind become one. The reflection of Atma came into mind. And that is called happiness. So happiness is one ray of infinite ananda. Aito kaafi mugito baala khushi aayitu. Baala khushi aayitu kuda already khushi hogibidtu. Yakandre mind has started moving. Artha aitha? So now yen madutte, by wrongly we associate happiness with the coffee. Happiness has nothing to do with coffee. Happiness has to do with the movement of the mind or silence of the mind. Is this clear to all? Clear? Huh? So now, giving now your completely condition of happiness you have shifted to object, which is wrong. It is not dependent on the subject, object at all. It is dependent on the state of the mind. Silence or agitation. By giving happiness to or control to outside, what you have done, really? Dependence. You have done this. On
ಯು ಆರ್ ರಿಮೋಟ್ ಯು ಆರ್ ಗಿವನ್ ಟು ಆಬ್ಜೆಕ್ಟ್ಸ್. ಅವರು ಹೇಳಿದರು ಮೂರು ದಿವಸ ಲಾಸ್ಟ್ ಮೂರು ದಿವಸ ನನಗೆ ಭಾಳ ಬೇಜಾರಾಗುತ್ತೆ ಅಂತ, ಯಾಕೆ ಅಭಿನಂದನಿಗೆ ಪಾಕಿಸ್ತಾನ ಇಟ್ಕೊಂಡಿದೆ ಅಂತ. ಬೇಜಾರು ಸಹಜನ ಅಲ್ಲ, ಬೇಜಾರು ಸಹಜನ ಅಸಹಜನ ಸಹಜ ಬೇಜಾರಾಗುದು ಸಹಜ ಅಲ್ಲ. ಅಭಿನಂದನ್ನ ಪಾಕಿಸ್ತಾನ ಇಟ್ಕೊಂಡು ಇವ್ರು ಬೇಜಾರು ಮಕ್ಕಳು, ಇವರು ರಿಮೋಟ್ ಕಂಟ್ರೋಲ್ ಪಾಕಿಸ್ತಾನ ತಗೊಂಡ್ಬಿಟ್ರು, ಅವ್ರು ಆನ್ ಮಾಡಿಕೊಂಡು ಇವ್ರ ದುಃಖ ನಿಮ್ಮ ರಿಮೋಟ್ ಕೊಟ್ಟು ಎಲ್ಲ ನಿಮ್ಮ ಪಕ್ಕದ ಮನೆ ಕೊಡಿ ಪರವಾಗಿಲ್ಲ, ಪಾಕಿಸ್ತಾನ ಕೈ ಕೊಟ್ರಿ. ಬಟ್ ವಾಟ್ ಇಫ್ ಇಟ್ ಈಸ್ ಅ ಪರ್ಸನಲ್ ಟ್ರಾಜಿಡಿ, ಅವಾಗ ನಿಮಗೆ ಬೇಜಾರಾಗುತ್ತೆ ಸಹಜ. ಪರ್ಸನಲ್ ಟ್ರಾಜಿಡಿ ಏನು, ನಿಮ್ಮ ಫ್ಯಾಮಿಲಿ ಮೆಂಬರು, ತಂದೆ ತಾಯಿ ರಿಲೇಟಿವ್, ಆವಾಗ ರಿಮೋಟ್ ಕಂಟ್ರೋಲ್ ಇನ್ ದಿ ಈವೆಂಟ್, ನಾಟ್ ಇನ್ ದಿ ಈವೆಂಟ್, ಇಟ್ಸ್ ಇನ್ ಯು. ಸೇ ಮಿನ್ನ ಲೈಫಲ್ಲಿ ಏನೋ ಹಾಗೆ ಆಗುತ್ತೆಪ್ಪ, ಲೈಫಲ್ಲಿ ಏನೋ ಆಗೋದು ಯಾರು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ನಿಮ್ಮ ರಿಲೇಟಿವ್ ಏನೋ ಆಯಿತು, ಅವ್ರಿಗೆ ಆಯಿತು, ನಿಮ್ಗೆ ದುಃಖ ಆಗ್ಬಿಟ್ರೆ, ನಿಮ್ಮ ಡಿಪ್ರೆಷನ್ ಆಗ್ಬಿಟ್ಟು, ನೀವು ಟೂ ಕೇಸ್ ಆಗ್ಬಿಡ್ತಲ್ಲ, ಒಂದು ಕೇಸ್ ಇದ್ದು ಎರಡು ಕೇಸ್ ಆಗ್ತಾರೆ ಈಗ. ಅವ್ರಿಗೆ ಪಾಪ ಅವ್ರಿಗೆ ಪಾಪ ಪ್ರಾಬ್ಲಮ್ ಆಯಿತು, ಅವ್ರಿಗೆ ಹುಷಾರಿಲ್ಲ ಆಯಿತು, ಅವ್ರಿಗೆ ಹುಷಾರಿಲ್ಲ, ನಿಮ್ಗೆ ದುಃಖ ಆಗ್ಬಿಟ್ಟು, ನೀವು ಡಿಪ್ರೆಷನ್ ಆಗ್ಬಿಟ್ರೆ ಮನೇಲಿ ಇಬ್ಬರು ಪೇಷಂಟು, ಅವ್ರು ನೋಡ್ಕೋಬೇಕು ಇವ್ರು ನೋಡ್ಕೋಬೇಕು. ನಿಜವಾಗ್ಲು ಏನಂದರೆ ಅವ್ರಿಗೆ ದುಃಖ, ಅವ್ರಿಗೆ ತೊಂದರೆ ಆಯಿತು, ಓಕೆ ಮನಸ್ಸು ಶಾಂತ ಆಗಿಬಿಟ್ಟು ಪೀಸ್ಫುಲ್ ಆಗಿಬಿಟ್ಟು, ಈಗ ಏನು ಮಾಡಬೇಕು ಅದನ್ನು ಮಾಡಿ ನೀವು ಅವ್ರಿಗೆ ಹೆಲ್ಪ್ ಮಾಡೋಕ್ಕಾಗುತ್ತೆ. ಈಗ ನಿಮಗೆ ಹೆಲ್ಪ್ ಮಾಡಲಿಕ್ಕೆ ಬೇರೆಯವ್ರು ಬರಬೇಕಲ್ಪ, ಏನು ಮಾಡೋಕೆ ಏನಾಗುತ್ತೆ ಏನಾಗುತ್ತೆ. ಅದೇ ಒಬ್ರಿಗೆ ಇದಾಯಿತು ಅಂತ ಹೇಳಿದಾಗ ಆ ಫೀಲಿಂಗ್ ನಾವುತ್ತೆ ಅಂದ್ಕೊಂಡಾಗ ಇಬ್ರು ಇಬ್ರು ಆಯ್ತು, ಒಂದು ಕೇಸಲ್ಲಿ ಎರಡು ಕೇಸ್ ಆಗುತ್ತೆ. ಈಗ ಮೊದಲು ಟ್ರೀಟ್ಮೆಂಟ್ ನಿಮ್ಗೆ ಬೇಕು ಸರಿ, ಕರೆಕ್ಟ್ ಅಂದರೆ ಅದು ಫಸ್ಟ್ ಆಫ್ ಆಲ್ ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ಹ್ಯಾಪಿನೆಸ್ ಅಂಡ್ ಅನ್ಹ್ಯಾಪಿನೆಸ್ ಹ್ಯಾಸ್ ನಥಿಂಗ್ ಟು ಡು ವಿತ್ ದ ಸಿಚುಯೇಷನ್, ಇಟ್ಸ್ ಇಂಡಿಪೆಂಡೆಂಟ್ ಆಫ್ ಸಿಚುಯೇಷನ್. ಸೊ ರಿಯಾಕ್ಟ್ ಮಾಡಬೇಡಿ, ಅಲ್ಲ ರಿಯಾಕ್ಟ್ ಮಾಡೋ ಪ್ರಶ್ನೆ ಇಲ್ಲ, ಫಸ್ಟ್ ನೀವು ಆಕ್ಷನ್ ಬಗ್ಗೆ ಹೇಳ್ತೇನೆ ನಾನು. ಫಸ್ಟ್ ಯು ಹ್ಯಾವ್ ಅಂಡರ್ಸ್ಟ್ಯಾಂಡ್ ಮೈ ಹ್ಯಾಪಿನೆಸ್ ಆರ್ ಮೈ ಅನ್ಹ್ಯಾಪಿನೆಸ್ ಇಸ್ ನಾಟ್ ಡಿಪೆಂಡೆಂಟ್ ಆನ್ ಸಿಚುಯೇಷನ್. ಓಕೆ ಸಿಚುಯೇಷನ್ ಇಸ್ ನ್ಯೂಟ್ರಲ್ ಆಲ್ವೇಸ್, ಇಟ್ ಸಿಚುಯೇಷನ್ ಇಸ್ ಯು ಹ್ಯಾವ್ ಟು ಆಕ್ಟ್ ಡೂ ಸಮಥಿಂಗ್, ಬಟ್ ಸಿಚುಯೇಷನ್ ಕೆನಾಟ್ ಮೇಕ್ ಮೀ ಹ್ಯಾಪಿ ಆರ್ ಅನ್ಹ್ಯಾಪಿ. ಐ ಆಮ್ ಆಲ್ವೇಸ್ ಹ್ಯಾಪಿ, ರೈಟ್? ಈಗ ಸುಖ ದುಃಖ ಬಂತಲ್ಲ, ಕಡೆಗೆ ಬ್ಲಿಸ್ ಅಂತ ಬರ್ತದೆ. ಬ್ಲಿಸ್ ಅಂದರೆ ಆನಂದ. ಓಕೆ, ಆನಂದ ಎಂದರೆ ವಿಚ್ ನವರ್ ಗೋಸ್ ಆ್ಯಂಡ್ ಕಮ್ಸ್ ಬ್ಯಾಕ್, ಇಟ್ಸ್ ಆಲ್ವೇಸ್ ದೇರ್. ಓಕೆ, ವಿಚ್ ಇಸ್ ಯುವರ್ ನೇಚರ್, ರೈಟ್? ಸೊ ವಿತ್ ಆನಂದ ಐ ಕ್ಯಾನ್ ಹ್ಯಾಂಡಲ್ ಎನಿ ಸಿಚುಯೇಷನ್ ಲೈಫ್, ವಿತ್ ಇಸ್ ಅ ವಾರ್ ಆರ್ ಡೆತ್ ಆಕ್ಸಿಡೆಂಟ್ ಬಾಡಿ ಪೇಯ್ನ್, ಐ ಹ್ಯಾವ್ ಟು ಹ್ಯಾಂಡಲ್ ವಿತ್ ಆನಂದ, ನಾಟ್ ವಿತ್ ಹ್ಯಾಪಿನೆಸ್ ಆ್ಯಂಡ್ ಹ್ಯಾಪಿನೆಸ್. ದೇ ಆರ್ ಟೆಂಪ್ರರಿ. ಇಸ್ ಇಟ್ ಕ್ಲಿಯರ್? ಹಿಂಗೆ ಮಾಡ್ಬೋದು ಅಂತ ಇದೆಲ್ಲ ಕರೆಕ್ಟ್ ಹೇಗೆ ಸ್ವಿಚ್ ರಿಮೋಟ್ ಆಫ್ ಕೊಡೋ ಸ್ವಲ್ಪ ಕ್ಲೂ ಕೊಡ್ರಿ. ಅಲ್ಲ ಫಸ್ಟು ಸಮಸ್ಯೆ ಅರ್ಥ ಆಯ್ತು ನಿಮಗೆ? ನಾವು ಲೈಫಲ್ಲಿ ರಿಮೋಟನ್ನು ಬೇರೆಯವ್ರ ಕೈ ಕೊಟ್ಟು ಜೀವನ ಮಾಡ್ತಿದ್ದೆ. ಫಸ್ಟ್ ಆಫ್ ಆಲ್ ರಿಮೋಟ್ ವಾಪಸ್ ತಗೊಳ್ಬೇಕು ನನ್ನ ಕೈಲಿ. ಓಕೆ, ಕ್ಲೂ ಏನು ಸಿಕ್ತು ನಿಮಗೆ? ಕ್ಲೂ ಏನು? ರಿಮೋಟ್ ನಾವೇ ರಿಮೋಟ್ ನಮ್ಮ ಕೈಲಿ ಅಂದರೆ ಹ್ಯಾಪಿನೆಸ್ ಆರ್ ನಾಟ್ ಡಿಪೆಂಡ್ ಹ್ಯಾಪಿನ್ ಅನ್ಹ್ಯಾಪಿನೆಸ್ ಇಸ್ ನಾಟ್ ಡಿಪೆಂಡ್ ಆನ್ ದಿ ಆಬ್ಜೆಕ್ಟ್, ಇಟ್ ಈಸ್ ಡಿಪೆಂಡ್ ಆನ್ ಮೂಮೆಂಟ್ ಆಫ್ ದಿ ಮೈಂಡ್ ಆರ್ ಸೈಲೆನ್ಸ್ ಆಫ್ ದಿ ಮೈಂಡ್. ಕರೆಕ್ಟಾ? ಮೂಮೆಂಟ್ ಆಫ್ ದಿ ಮೈಂಡ್ ಆರ್ ಸೈಲೆನ್ಸ್ ಆಫ್ ದಿ ಮೈಂಡ್. ಗೊತ್ತಾಯ್ತಾ? ಸೈಲೆಂಟ್ ಆಫ್ ದಿ ಮೈಂಡ್ ಇಸ್ ಡಿಪೆಂಡ್ ಆನ್ ವಾಟ್? ಮನಸ್ಸು ಶಾಂತ ಡಿಪೆಂಡ್ಸ್ ಯಾರ ಮೇಲಿದೆ? ಪಾಕಿಸ್ತಾನದ ಕೈ ಇದೆಯಾ? ನಿಮ್ಮ ಕೈಲಿದೆ. ಸೊ ಹೌ ಕ್ಯಾನ್ ಐ ಕೀಪ್ ಮೈ ಮೈಂಡ್ ಸೈಲೆಂಟ್ ಆಲ್ ದ ಟೈಮ್, ರೈಟ್? ಆ ಮೈಂಡಿಗೆ ಸೈಲೆನ್ಸ್ ಯಾಕಾಗಲ್ಲ ಅಂದರೆ ಮೈಂಡ್ ಮೇಕ್ಸ್ ಎ ಫಾಲ್ಸ್ ಕ್ಲೇಮ್ ದಟ್ ಐ ಆಮ್ ದಿ ಐ. ಮೈಂಡ್ ಇಸ್ ನೆವರ್ ಐ. ದಿ ರಿಯಲ್ ಐ ಹ್ಯಾಸ್ ನೋ ಪ್ರಾಬ್ಲಮ್ ಇಟ್ ಆಲ್. ಈಗ ಅವ್ರು ರಿಯಾಕ್ಟ್ ಮಾಡಬೇಕು ಅಂತ ಇನ್ನೊಂದು ಏನಾಗುತ್ತೆ, ಏನೋ ಅಬ್ಲಿಗೇಷನ್, ಅದೇನೋ ಒಂದು ಅಲ್ಲ ರೀ. ವೆನ್ ಯು ಆರ್ ಪೀಸ್ಫುಲ್ ದೇರ್ಸ್ ನೋ, ಯು ಕ್ಯಾನ್ ಡೂ ಎನಿಥಿಂಗ್ ಬಟ್ ಯು ವಿಲ್ ಡೂ ರೈಟ್ ಥಿಂಗ್. ಹಾಗಾದ್ರೆ ಅವ್ರಿಗೆ ಸಾಂತ್ವನ ಮಾಡ್ಬೇಕು, ಏನು ಮಾಡ್ಬೇಕು? ನೀವು ಏನಾದ್ರು ಮಾಡಿ, ವಾಟ್ ಎವರ್ ಯು ಡೂ, ವೆನ್ ಯು ಡೂ ಔಟ್ ಆಫ್ ಯುವರ್ ಪೀಸ್ ಆಫ್ ಮೈಂಡ್, ಯು ವಿಲ್ ಡೂ ಬೆಟರ್ ವೇ. ನೀವು ಅಜಿಟೇಟ್ ಆಗಿಬಿಟ್ಟು ಅವರು ಅಜಿಟೇಟ್ ಆಗಿಬಿಟ್ರೆ ಯಾರು ಯಾರಿಗೆ ಸಾಂತ್ವನ ಮಾಡ್ತಿದ್ದಾರೆ? ಇದು ನಾಯಿಗಳು ಅಲ್ಲ. ಏನಾದ್ರು ಮಾಡಿ ಸಮಾಧಾನ, ಯು ವಿಲ್ ಡೂ ಅಪ್ರೋಪ್ರಿಯೇಟ್ ಆಕ್ಷನ್, ರೈಟ್ ಆಕ್ಷನ್. ಇನ್ ಅಜಿಟೇಟೆಡ್ ಸ್ಟೇಟ್ ಆಫ್ ಮೈಂಡ್ ವಾಟ್ ಎವರ್ ಆಕ್ಷನ್ ಯು ಡೂ ಇಸ್ ರಾಂಗ್ ಆಕ್ಷನ್. ಸಮಾಧಾನ ಮಾಡೋದು ಈ ಒಂದು ಕೇಸಲ್ಲಿ ಒಬ್ರು ಸ್ವಲ್ಪ ಬೇಜಾರಾಗಿದೆ ಅಂದ್ರೆ ಯಾವುದೋ
ಇನ್ನೊಬ್ರು ನಾವಿವಾಗ ಅವ್ರಿಗೆ ಒಂದು ಸಮಾಧಾನ ಮಾಡಬೇಕು. ಸೊ ಪೀಸ್ಫುಲ್ ಆಗಿ ಮಾಡಬೇಕು. ಫಸ್ಟ್ ನೀವು ಪೀಸ್ಫುಲ್ ಆಗಿಬಿಟ್ರೆ ಇಮಿಡಿಯೇಟ್ಲಿ ಹೀಲ್ ಆಲ್ಸೋ ಗೆಟ್ ಪೀಸ್. ಅದೇ ನಾವು ಸೈಲೆಂಟ್ ಆಗ್ಬಿಡಿ, ನೀವು ಸೈಲೆಂಟ್ ಆಗಿಬಿಡಿ, ಶಾಂತವಾಗಿ ಆಯ್ತಪ್ಪ ಹಿಂಗಾಯಿತು ಪರಿಸ್ಥಿತಿ ಈಗ ಏನು ಮಾಡೋಣ ವಿಚಾರ ಮಾಡಿ. ನೀವು ನೀವು ಗೊಡವ ಅಂತ ಅಳಿಸ್ ನೋಡಿದ್ರೆ ಅವರು ಇನ್ನು ಮಾಡ್ತಾರೆ. ಒಂದು ಪ್ರಾಬ್ಲಮ್ ಇದೆ, ಎರಡು ಪ್ರಾಬ್ಲಮ್ ಬಿಡ್ತದೆ, ಗೊತ್ತಾಯ್ತಾ. ಫಸ್ಟ್ ನೀವು ಕಾಮ್ ಆಗಿಬಿಟ್ರೆ ಈಗ ಏನು ಮಾಡೋಣಪ್ಪ ಅಂತ ನೀವು ವಿಚಾರ ಮಾಡಲಿಕ್ಕಾಗುತ್ತೆ. ರೈಟಿಂಗ್ ವಾಟ್ ಎವರ್ ರೈಟಿಂಗ್, ಯಾಕಂದ್ರೆ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ ರೈಟಿಂಗ್, ರೈಟ್? ಯು ಡೋಂಟ್ ನೋ, ಇಟ್ ಇಸ್ ಪ್ರಾಕ್ಟಿಕಲ್, ಇಟ್ಸ್ ವೆರಿ ಪ್ರಾಕ್ಟಿಕಲ್. ಓಕೆ, ಯು ವಾಂಟ್ ಬಿ ಗಿವ್ ಮಿ ಎಕ್ಸಾಂಪಲ್ ಆಫ್ ಮೈ ಓನ್ ಲೈಫ್? ಓಕೆ, ನಾಟ್ ಬಿಕಾಸ್ ಐ ಆಮ್ ಸೇಯಿಂಗ್ ದೇಮ್ ಹೌ ಕ್ಯಾನ್ ಹ್ಯಾಂಡ್ ಬಿ ಲೈಫ್ ಹ್ಯಾಂಡಲ್ ಅಂತ ಹೇಳೋಕ್ಕೆ. ಐ ಸ್ಟಾರ್ಟೆಡ್ ಎ ಕಂಪನಿ, ಓಕೆ, ವೆನ್ ಐ ವಾಸ್ ಮೇ ಬಿ 38 or 39 years. ಇಟ್ ವೆಂಟ್ ವೆಂಟ್ ಅಪ್ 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 ಅಂಡ್ ಡಮಾಮ್ ಆರ್ ಯು ವೆಂಟ್ ಡೌನ್. ಸೊ ವೆಂಟ್ ಅಪ್ ಯು ಗಾಟ್ ಲಾಟ್ ಆಫ್ ಗುಡ್ ನೇಮ್, ವೆಂಟ್ ಡೌನ್ ಲಾಸಸ್, ಸಿವಿಯರ್ ಲಾಸಸ್, ಕ್ರೆಡಿಟರ್ಸ್, ಪೊಲೀಸ್, ಲಾಯರ್, ಬ್ಯಾಂಕ್, ಮೈ ಪಾರ್ಟ್ನರ್ಸ್ ರನ್ ಅವೇ, ಓಕೆ, ಆ್ಯಂಡ್ ಐ ಆಮ್ ದೇರ್ ಓನ್ಲಿ ಲೆಫ್ಟ್ ಟು ಫೇಸ್ ದಿ ಕ್ರೆಡಿಟರ್ಸ್. ಓಕೆ, ಇಸ್ ಇಟ್ ಗುಡ್ ಸಿಚುಯೇಷನ್, ಬ್ಯಾಡ್ ಸಿಚುಯೇಷನ್? ವೆರಿ ಬ್ಯಾಡ್ ಸಿಚುಯೇಷನ್. ಮೈ ಆಲ್ ಮೈ ಸೇವಿಂಗ್ಸ್ ಗಾನ್, ಓಕೆ, ಆಲ್ ಮೈ ಫ್ರೆಂಡ್ಸ್ ಗಾನ್, ಬಿಕಾಸ್ ದೋಸ್ ಹೂ ಕೇಮ್ ಆಸ್ ಫ್ರೆಂಡ್ಸ್ ವೆನ್ ಐ ಆಮ್ ಬೀಯಿಂಗ್ ಸಕ್ಸಸ್ಫುಲ್, ನೌ ಯು ನೋ ಹೂ ಆರ್ ರಿಯಲ್ ಫ್ರೆಂಡ್ಸ್, ನೋ ಬಡಿ, ಆಲ್ ಫ್ರೆಂಡ್ಸ್ ಆರ್ ಗಾನ್, ಆಯ್ತಾ. ಆ್ಯಂಡ್ ಓನ್ಲಿ ಎನಿಮೀಸ್ ಆರ್ ಲೆಫ್ಟ್, ಅಂದ ದೇ ಆರ್ ನಾಟ್ ರಿಯಲ್ ಎನಿಮೀಸ್ ಬಟ್ ದೇ ಆರ್ ಟ್ರಬಲಿಂಗ್ ಗೈಸ್. ಓಕೆ, ನೌ ವಾಟ್ ಶುಡ್ ಐ ಡೂ? ಮೈ ಪಾರ್ಟ್ನರ್ಸ್, ಟೂ ಆಫ್ ದೆಮ್ ಇನ್ ದಿಸ್ ಸಿಚುಯೇಷನ್, ಬ್ಯಾಸ್ಟ್ ಸಿಚುಯೇಷನ್, ದೇ ಬಿಕಮ್ ಮೆಂಟಲಿ ಅಪ್ಸೆಟ್ ಆ್ಯಂಡ್ ಐ ಹ್ಯಾಡ್ ಟು ಟೇಕ್ ದೆಮ್ ನಿಮ್ ಹ್ಯಾಂಡ್ಸ್ ಫಾರ್ ಟ್ರೀಟ್ಮೆಂಟ್. ಓಕೆ, ನೌ ವಾಟ್ ಶುಡ್ ಐ ಡೂ? ಐ ಶುಡ್ ಕ್ರೈ ಆ್ಯಂಡ್ ಕಮಿಟ್ ಸುಸೈಡ್? ಐ ಕುಡ್ ಡೂ ಆಸ್ ವೆಲ್, ಬಟ್ ಐ ವಾಸ್ ವೆರಿ ವೆರಿ ಪೀಸ್ಫುಲ್ ಇಂಟರ್ನಲ್. ಎನಿ ಸಿಚುಯೇಷನ್ ಸೆಸ್ ಓಕೆ, ಲೆಟ್ ಮೀ ಫೇಸ್ ಇಟ್, ವಾಟ್ ಕೆನ್, ವಾಟ್ ಇಟ್, ವಾಟ್ ಎವರ್ ಕಮ್ಸ್, ಲೆಟ್ ಮೀ ಫೇಸ್ ಇಟ್. ಸೊ ನನ್ನ ಲೈಫಲ್ಲಿ, ಇನ್ ಮೈ ಹೋಲ್ ಆಫ್ ಲೈಫ್, ಐ ಹ್ಯಾವ್ ನಾಟ್ ಯೂಸ್ ದ ಫೋರ್ ಲೆಟರ್ ವರ್ಡ್ ಆನ್ ಅಗೇನ್ಸ್ಟ್ ಇಂಡಿ. ಸೊ ಮಾರ್ನಿಂಗ್ ಟು ಈವ್ನಿಂಗ್ ಪೀಪಲ್ ಕಮ್ ಆ್ಯಂಡ್ ಅಬ್ಯೂಸ್ ಮೀ ವಿತ್ ಫೋರ್ ಲೆಟರ್ ವರ್ಡ್ಸ್. ಐ ಸೇ ದಿ ಕಂಪನಿ ಇಸ್ ಟ್ರಬಲ್, ಐ ಆಮ್ ಟ್ರೈಂಗ್ ಟು ಹ್ಯಾಂಡ್ ದ ಸಿಚುಯೇಷನ್, ನಾಟ್ ಡಿಸ್ಟರ್ಬ್. ದೆನ್ ಒನ್ ಡೇ ಒನ್ ಕ್ರೆಡಿಟರ್ ಸೆಂಟ್ 8 ಗುಂಡಾಸ್, ಗುಂಡಾಸ್ ಟಿಪಿಕಲ್ ಮೂವಿ ಸ್ಟೈಲ್ ಗುಂಡಾಸ್, ವಿಲ್ ಕಮ್ ಅಂಡ್ ಸ್ಮೋಕ್ ಸಿಗರೇಟ್ ಆನ್ ದ ಫೇಸ್, ಓಕೆ, ವಿತ್ ಬಿಗ್ ಹ್ಯಾಸ್ ದಿಸ್ ಥಿಂಗ್, ಬಿಗ್ ಮೂಶ್. 8 ಗುಂಡಾಸ್ ಕೇಮ್, ದೇ ಸ್ಟಾರ್ಟೆಡ್ ಅಬ್ಯೂಸಿಂಗ್ ಮಿ ಲೈಕ್ ಲೆಫ್ಟ್ ಆ್ಯಂಡ್ ನೋ ಬಡಿ ಇಸ್ ಲೆಫ್ಟ್, ಎವ್ರಿ ಮೈ ಆರ್ ಫ್ರೆಂಡ್ಸ್ ಆ್ಯಂಡ್ ಎವ್ರಿ ಬಡಿ ಇಸ್ ರನ್ ಅವೇ ಸೀಯಿಂಗ್ ದೆಮ್ ಆ್ಯಂಡ್ ದೇ. ಸೊ ದೇ ಸ್ಟಾರ್ಟ್ ಅಬ್ಯೂಸಿಂಗ್ ಮಿ, ಐ ವಾಸ್ ನಾಟ್ ಡಿಸ್ಟರ್ಬ್, ಐ ವಾಸ್ ಕಾಮ್. ದೆನ್ ಐ ಟೋಲ್ಡ್ ದೆಮ್, ಓಕೆ, ಯು ಆರ್ ಆ್ಯಕ್ಚುಲಿ ಥಿಂಕಿಂಗ್ ದಟ್ ಐ ಹ್ಯಾವ್ ಡನ್ ಸಮ್ ಮಿಸ್ಟೇಕ್, ಐ ಹ್ಯಾವ್ ನಾಟ್ ಡನ್ ಮಿಸ್ಟೇಕ್, ದಿ ಕಂಪನಿ ಹ್ಯಾಸ್ ಗಾನ್ ಇಟ್ ಲಾಸಸ್, ದಿ ಪೀಪಲ್ ಆರ್ ರನ್ನಿಂಗ್ ದಿ ಕಂಪನಿ ಆರ್ ರನ್ ಅವೇ, ಐ ಆಮ್ ಸ್ಟ್ಯಾಂಡಿಂಗ್ ಹಿಯರ್, ಓಕೆ, ಆ್ಯಂಡ್ ದಿಸ್ ಆಲ್ ವಾಟ್ ಹ್ಯಾಪನ್ ಐ ಟೋಲ್ಡ್ ದೆಮ್. ಐ ಆಸ್ಕ್ ದೆಮ್ ಟು ಸಿಟ್, ದೇ ಆರ್ ಸೋ ಶೌಟಿಂಗ್, ಎಜಿಟೇಟೆಡ್, ಮೇಡ್ ದೆಮ್ ಟು ಸಿಟ್. ದೆನ್ ಐ ಟೋಲ್ಡ್ ದೆಮ್ ದಿಸ್ ಇಸ್ ದ ಸಿಚುಯೇಷನ್, ಓಕೆ, ಐ ವಾಸ್ ನಾಟ್ ಎಜಿಟೇಟೆಡ್, ಐ ವಾಸ್ ನಾಟ್ ಅಫ್ರೇಡ್ ಆಲ್ಸೋ, ದೇ ಕುಡ್ ಆ್ಯಕ್ಚುಲಿ ಕಟ್ ಬೀಟ್ ಮೀ, ದಟ್ ವಾಸ್ ದ ಸಿಚುಯೇಷನ್, ಓಕೆ. ಇಟ್ಸ್ ವೆರಿ ಬ್ಯಾಡ್ ಸಿಚುಯೇಷನ್ ಎನಿಬಡಿ ಕ್ಯಾನ್ ಫೇಸ್ ಇನ್ ಲೈಫ್, ಎಕ್ಸ್ಟ್ರೀಮ್, ಲೈಫ್ ಇಸ್ ಅಂಡರ್ ಥ್ರೆಟ್. ಸರ್ ಐ ಟೋಲ್ಡ್ ದೆಮ್, ಎಕ್ಸ್ಪ್ಲೇನ್ ದಿಸ್ ಸಿಚುಯೇಷನ್. ದೆನ್ ಐ ಟೋಲ್ಡ್, ಸಿ ದಿಸ್ ದ ಸಿಚುಯೇಷನ್, ನಾವು ವಾಟ್ ಯು ವಾಂಟ್ ಯು ಟು ಡೂ, ಇಫ್ ಯು ಬೈ ಬೀಟಿಂಗ್ ಮೀ ಯು ಗೆಟ್ ಮನಿ, ಟೇಕ್ ಇಟ್. ದಿಸ್ ವಾಟ್ ಇಸ್ ಹ್ಯಾಪನ್ ಆ್ಯಂಡ್ ಐ ಆಮ್ ನಾಟ್, ಐ ಆಮ್ ಎ ಪಾರ್ಟ್ ಆಫ್ ದಿಸ್ ಬಟ್ ಐ ಆಮ್ ನಾಟ್ ರೆಸ್ಪಾನ್ಸಿಬಲ್ ಫಾರ್ ದಿಸ್. ದೆನ್ ಸಡನ್ಲಿ ದೇ ಕೂಲ್ ಡೌನ್. ದೆನ್ ಒನ್ ಗೈ, ದಿ ಲೀಡರ್ ಆಫ್ ದ್ಯಾಟ್, ಆಸ್ ಟೋಲ್ಡ್ ಮೀ, ಎಲ್ಲ ಅರ್ಥ ಆಗುತ್ತೆ ಇಂಗ್ಲೀಷ್ ಎಲ್ರಿಗೂ, ಓಕೆನಾ? ಹೇಳಿದ ಅರ್ಥ ಆಯ್ತಾನೆ ಇಂಗ್ಲೀಷ್ ಟೂರಿಗೆ, ಕಂಪನಿ ಲಾಸ್ ಆಯಿತು, ಆಯ್ತಾ. ಅವನು ಬಂದು ಬೈತಾ ಇದ್ದಾರೆ ಗೂಂಡಾಗಳು, 8 ಜನ ಒಂದು ವ್ಯಾನ್ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ, ನನ್ನ ಸುತ್ತ ಹಾಕ್ಕೊಂಡು ಗೆರ ಮಾಡ್ಕೊಂಡ್ರೆ ನನ್ನ ಬಾಯಿಗೆ ಬಂದ ಉಡಿತಾ ಇದ್ದಾರೆ. ಕಡೆಗೆ ನಾನು ಹೇಳಿದೆ, ನೋಡಪ್ಪ ಕಂಪನಿ ಲಾಸ್ ಆಗಿದೆ, ಎಲ್ಲ ಓಡೋಗ್ಬಿಟ್ಟಿದ್ದಾರೆ, ನಾನು ಇಲ್ಲಿ ಫೇಸ್ ಮಾಡ್ತಾ ಇದ್ದೇನೆ, ಹೀಗೀಗ ಆಯಿತು, ದುಡ್ಡು ಏನಾದ್ರು ಬಂದರೆ ನಿಮ್ಗೆ ಕೊಡ್ತೇನೆ ಅಂತ ಹೇಳಿದೆ. ಅವ್ರು ಸ್ವಲ್ಪ ಸಮಾಧಾನ ಆಯ್ತು. ಅವ್ರಿಗೆ ಅವ್ರ ಲೀಡರು ಹೇಳ್ದ, ನಾನು ಯಾರು ಗೊತ್ತಾ ಅಂತ ಹೇಳ, ನನಗೆ ಗೊತ್ತಿಲ್ಲಪ್ಪ ಅಂತ ಹೇಳಿದೆ. ಅವನ ಹೆಸರು ಹೇಳ್ದ, ನಾನು
ಸೌತ್ ಇಂಡಿಯಾದ ಗೂಂಡಾಗಳ ಪ್ರೆಸಿಡೆಂಟ್. ಅವರಿಗೆ ಗೂಂಡಾಗಳಿಗೆ ಸೌತ್ ಇಂಡಿಯಾ, ನಾರ್ತ್ ಇಂಡಿಯಾ ಡಿಸ್ಟ್ರಿಕ್ಟ್ ವೈಸ್, ಝೋನ್ ವೈಸ್ ಪ್ರೆಸಿಡೆಂಟ್ಸ್ ಇದ್ದಾರೆ. ರಿಕವರಿ ಏಜೆಂಟ್ಸ್ ಅಲ್ಲ ಅವರು, ದಿಸ್ ರಿಕವರಿ ಏಜೆಂಟ್, ಬ್ಯಾಂಕ್ ರಿಕವರಿ ಏಜೆಂಟ್ ಅಲ್ಲ ಇವರು, ಇವರು ಪ್ರೈವೇಟ್ ಗುಂಡಾಸ್ ಅಲ್ಲ, ಪ್ರೈವೇಟ್ ಲೆಂಡರ್ಸ್ ಅಲ್ಲ ಅವರು, ದೇ ಆರ್ ಜಸ್ಟ್ ಗುಂಡಾಸ್. ಆಯ್ತು, ಬಟ್ ನೀವು ತಗೊಂಡಿದ್ದ ಲೋನ್ ಅದೇ ಹತ್ರ ಅಲ್ಲಲ್ಲ, ಲೆಂಡರ್ಸ್ ಅಲ್ಲಪ್ಪ, ಯಾವುದೋ ಯಾವುದೋ ಬಿಸ್ನೆಸ್ ಬ್ಯಾಂಕ್ ಮತ್ತು ಬಿಸ್ನೆಸ್ ಮೆನ್, ಯಾವುದೋ ಬಿಸ್ನೆಸ್ ಏನೋ ಮೆಟೀರಿಯಲ್ ತಗೊಂಡೆ, ಏನಾಯ್ತು ದುಡ್ಡು ಲೋನ್ ತಗೊಂಡಿಲ್ಲ, ಮೆಟೀರಿಯಲ್ ತಗೊಂಡೆ ದುಡ್ಡು ಕೊಡ್ಲಿಕ್ಕೆ ಆಗಿಲ್ಲ, ಏನಾಯ್ತು. ಸೊ ಅವ್ರು ಏನು ಮಾಡಿದ್ರು, ಗುಂಡೆ ನಮ್ಗೆ ಕಳ್ಸಿದ್ದಾರೆ ರಿಕವರ್ ಮಾಡಲಿಕ್ಕೆ. ಓಕೆ, ಈಗ ನಾನು ಸೌತ್ ಇಂಡಿಯಾ ಪ್ರೆಸಿಡೆಂಟ್ ಆಫ್ ಗುಂಡಾಸ್, ಮೈ ನನ್ನ ಕೈ ಕೆಳಗೆ 800 ಗುಂಡಾಸ್ ಆರ್ ವರ್ಕಿಂಗ್ ಇನ್ ಸೌತ್ ಇಂಡಿಯಾ. ಓಕೆ, ನನ್ನ ಎಷ್ಟು ಹೆಸರು ಎಷ್ಟು ಫೇಮಸ್ ಅಂದರೆ, ನನ್ನ ಅವ್ನ ಸರ್ನೇಮ್ ಹೇಳ್ದ, ನನ್ನ ಸರ್ನೇಮ್ ಕೇಳಿದರೆ ಜನ ಉಚ್ಚ ಹೋಗ್ಕೊಳ್ತಾರೆ. ಸರ್ನೇಮ್ ನನ್ನ ಹೆಸರು ಕೊಡ್ತಿಲ್ಲ, ಸರ್ನೇಮ್ ಕೇಳಿದ್ರೆ ಉಚ್ಚ ಹೋಗ್ಕೊಳ್ತಾರೆ. ನನ್ನ ಮುಂದೆ ಸರಿಯಾಗಿ ಸೈಲೆಂಟಾಗಿ ಮಾತಾಡೋದು ನೀವೊಬ್ಬರೇ, ಆಯ್ತಪ್ಪ ಅಂತ ಹೇಳಿದೆ. ಈಗ ಹೇಳ್ದ, ಸರ್ ನನಗೆ ಸಮಸ್ಯೆ ಅರ್ಥ ಆಯಿತು, ನಿಮ್ಮದು ವ್ಯಾಪಾರ ಲಾಸ್ ಆಗಿದೆ, ನೀವು ತಪ್ಪು ಮಾಡಿದ ಅಂತ ಗೊತ್ತಾಯ್ತು, ಈಗ ನಿಮ್ಗೇನು ಸಹಾಯ ಮಾಡೋದು ನಾನು ಹೇಳಿ ಅಂತ ಹೇಳ್ತಾರೆ. ನಿಮ್ಗೆ ಯಾರು ತೊಂದರೆ ಕೊಡ್ತಾ ಇದಾರಲ್ಲ, ಅವ್ರ ಕೈ ಕಾಲು ಮುರಿದಾಕ್ತೇನೆ, ನಿಮ್ಗೆ ಯಾರು ತೊಂದರೆ ಕೊಡ್ತಾ ಇದ್ರೆ ಹೇಳಿ, ಐ ವಿಲ್ ಟೇಕ್ ಕೇರ್ ಅದು. ಇಲ್ಲಪ್ಪ ನಮ್ಗೆ ಯಾರು ತೊಂದರೆ ಕೊಡ್ತಾ ಇಲ್ಲ, ನಾನು ಹ್ಯಾಂಡಲ್ ಮಾಡ್ತಾಯಿದ್ದೆ. ನೋಡಿ ನಿಮ್ಗೆ ಎಷ್ಟು ದುಡ್ಡು ಬೇಕು, ಮೊನ್ನೆ ತಾನೆ ಆವಾಗ ಅಲ್ಲಿ ಎಲೆಕ್ಷನ್ ಆಗಿತ್ತು ಸೌತ್ ಕೇಂದ್ರ ಸೌತ್ ಇಂಡಿಯಾದಲ್ಲಿ. ಆ ಎಲೆಕ್ಷನಲ್ಲಿ ಚೀಫ್ ಮಿನಿಸ್ಟರ್ ಇದ್ದಾರಲ್ಲ, ಅವನಿಗೆ ಎಲೆಕ್ಷನ್ ಕ್ಯಾಂಪೇನಿಗೆ 200 ಗುಂಡಾಸ್ ಬೇಕಾಗಿತ್ತು, ನಾನೇ ಸಪ್ಲೈ ಮಾಡಿದ್ದು, ಗುಂಡಾ ಸಪ್ಲೈ ಮಾಡಿದ್ದು 200 ಗುಂಡಾಸ್. ಆ ಚೀಫ್ ಮಿನಿಸ್ಟ್ರು ನಾನು ಹೇಳಿದ ಮಾತು ಕೇಳ್ತಾನೆ, ನೀವು ಈಗ ಹೇಳಿ ನಿಮ್ಮ ಕಂಪನಿಗೆ ಒಂದು 20 crore ದುಡ್ಡು ಕೊಡಿಸ್ಬೇಕಾ, ಫೋನ್ ಮಾಡ್ತೀನಿ, ಫೋನ್ ಮಾಡ್ತೇನೆ. ನಾನು ಹೇಳಿದೆ ಬೇಡಪ್ಪ, ನನಗೆ ದುಡ್ಡು ಬೇಕಾಗಿಲ್ಲ, ಇದು ಲಾಸ್ ನಡೀತದೆ, ಐ ಟ್ರೈ. ಆಗಲಿ ಸರ್, ಥಿಂಕ್ ಮಾಡಿ, ಕಾರ್ಡು ಕೊಟ್ಟು ನಿಮ್ಗೆ ಯಾರಾದ್ರೂ ತೊಂದರೆ ಕೊಟ್ಟರೆ, ನಿಮ್ಗೆ ಯಾರು ದುಡ್ಡು ಬೇಕಾದ್ರೆ ಒಂದು ಫೋನ್ ಮಾಡಿ. ಆ ಸಿಚುಯೇಷನ್ ನಾನು ಒಂದು ಸ್ವಲ್ಪ ಅಜಿಟೇಟ್ ಆಗಿಬಿಟ್ಟಿದ್ರೆ ನನ್ನ ಕೈ ಕಾಲು ಮುರಿದಾಗ್ಬಿಡ್ತು. ಪೀಸ್ ಆಫ್ ಮೈಂಡ್ ಪರಿವರ್ತನೆ, ಎಲ್ಲಿ ಹೆಂಗೆ ಬಂದವ್ರು ಹೆಂಗೆ ಹೋದ್ರು ಹೇಗೆ ಹೋದ್ರ, ಆಯ್ತಾ. ಸೊ ದಿಸ್ ಇಸ್ ಸಿಚುಯೇಷನ್, ಇದು ಒಂದಲ್ಲ, ದಿಸ್ ಐ ಹ್ಯಾವ್ ಫೇಸ್ಡ್ ಡೇ ಇನ್ ಆ್ಯಂಡ್ ಡೇ ಔಟ್. ನನ್ನ ಮನೆಯಿಂದ ಹೊರಗೆ ಹೋದರೆ ವಾಪಸ್ ಬರ್ತೀನಿ ಅಂತ ಗೊತ್ತಿಲ್ಲ, ಅಷ್ಟು ವಾಲಟೈಲ್ ಸಿಚುಯೇಷನ್. ನಾನು ಕಾಮಾಗಿ ಫೇಸ್ ಮಾಡಿದೆ, ನನ್ನ ವೈಫು ಭಾಳ ಸೈಲೆಂಟಾಗಿ ಪೀಸ್ಫುಲ್ಲಾಗಿ ಫೇಸ್ ಮಾಡಿದ್ರು, ಅವಳು ಅಜಿಟ್ ಆಗಿರಲ್ಲ, ನಾವು ಅಜಿಟ್ ಮಕ್ಕಳ ಸಣ್ಣ, ನಾವು ಸ್ವಲ್ಪ ಎಜಿಟೆಡ್ ಆಗಿದ್ದರೆ ನಮ್ಮ ಲೈಫ್ ವುಡ್ ಹ್ಯಾವ್ ಎಂಡೆಡ್. ಓಕೆ, ಬಟ್ ಐ ಹ್ಯಾವ್ ಓವರ್ಕಮ್ ದ್ಯಾಟ್. ದಿಸ್ ಈಸ್ ನಾಟ್ ಒನ್ ಡೇ ಎಫ್ ಐರ್, ದಿಸ್ ಹ್ಯಾಸ್ ಗಾನ್ ಆನ್ ಫಾರ್ 3 years. ಯು ಡೋಂಟ್ ನೋ ವೆನ್ ಯು ವಿಲ್ ಡೈ, ಇಟ್ಸ್ ವರ್ಸ್ಟ್ ಸಿಚುಯೇಷನ್ ಇನ್ ಬಿಡ್ಸ್ ಲೈಫ್. ಅದು ಐ ಫೇಸ್ ಇಟ್ ವೆರಿ ವೆರಿ ಕಾಮ್ಲಿ, ಪೀಸ್ಫುಲ್ಲಿ, ಆ್ಯಂಡ್ ಐ ಸೆಡ್ ಇಟ್ಸ್ ಗಿಫ್ಟ್ ಆಫ್ ಗಾಡ್, ಭಗವಂತ ಕೊಟ್ಟದು. And today I am in a very, very comfortable position because I learned all my lessons. There are so many people come, for each of them I am able to give an answer because I have really gone through life. Whatever I am telling is not theory. Guruji, adu Mahadeshwara betta kodaga. Ah, Mahadeshwara betta. We get better. Class nadeyta ide. Guruji mother na ondu group alli hogide Mahadeshwara betta ke. Namma students ondu 30 jana hogide. Spiritual retreat hogide. Avaga ಕ್ಲಾಸ್ ನಡೀತಾ ಇದೆ, ಏನೋ ಫೋನ್ ಬಂತು ಅಂತ ಸುಮ್ಮನೆ ಹೊರಗೆ ಬಂದರು, ಮತ್ತೆ ಅಗೇನ್ ಒಂದು ಒಂದು 2-3 minutes ಕಾಲ್ ಮಾಡಿ ಮತ್ತೆ ಬಂದು ಕೂತ್ಕೊಂಡ್ರು. ಸರಿ, ನಾವು ಎಲ್ಲ ಕ್ಲಾಸಲ್ಲಿ ಇದ್ವಿ, ಆಮೇಲೆ ಹೇಳ್ತಾ ಇದ್ದಾರೆ ಊಟ ಮಾಡುವಾಗ ಕ್ಲಾಸ್ ಎಲ್ಲ ಮುಗಿದ್ಮೇಲೆ ಅವ್ರ ತಾಯಿ ಬಾತ್ರೂಮಲ್ಲಿ ಬಿದ್ದು ಐ ಸಿಯುಗೆ ಸೇರ್ಸೋಕ್ಕೆ ಫೋನ್ ಬಂದಿದೆ, ಬಿದ್ದಿದ್ದಾರೆ ಐ ಸಿಯುಗೆ ಸೇರಿಸ್ತಾ ಇದ್ದೀವಿ ಅಂತ. ಕೂಲಾಗಿ ಫೋನ್ ಅಟೆಂಡ್ ಮಾಡಿ ಬಂದು ಮತ್ತೆ ಕ್ಲಾಸ್ ಮಾಡಿ ಮುಗಿಸಿ ಆಮೇಲೆ ಮತ್ತೆ ಅಗೇನ್ ಏನೇನು ಮಾಡ್ತಾ ಇದ್ದೀರಾ, ಏನು ಮಾಡ್ಬೋದು ಸಜೆಷನ್ ಕೊಡೋದು, ಯಾಕಂದರೆ ಇಮಿಡಿಯೇಟ್ ವರ್ಕ್ ಆಗ್ತಿಲ್ಲ, ಇಲ್ಲಿ ಮಾಡೋರೇ ಮಾಡ್ಬೇಕು ಅದನ್ನು. ಆ ಥರ ಸಿಚುಯೇಷನ್ ಅದೆಲ್ಲದೂ ನಮಗೊಂಥರ ನಾವೆಲ್ಲ ಅವ್ರು ಅನ್ಕಾನ್ಷಿಯಸ್ ಆಗಿಬಿಟ್ಟಿರೋ ಅದೇ ನಮಗೆ ಈಗ ಸಿಚುಯೇಷನ್. ಅವ್ರು ಅನ್ಕಾನ್ಷಿಯಸ್, ನಾನು ಅನ್ಕಾನ್ಷಿಯಸ್ ಆಗಿಬಿಟ್ರೆ, ಅವ್ರು ಅನ್ಕಾನ್ಷಿಯಸ್ ಆಗಿಬಿಟ್ಟು ನಾನು ಕ್ಲಾಸ್ ಡಿಸ್ಟರ್ಬ್ ಆಗ್ಬಿಟ್ರೆ ಇಷ್ಟು ಜನ ಹೋಗೋ ಜನ ಬಂದ್ರೆ ನನ್ನೊಟ್ಟಿಗೆ ಕ್ಲಾಸ್ ಆಯ್ತಂದ್ರೆ ಏನು ಡಿಸ್ ಆಯ್ತಾ. ಇವ್ರಿಗೆ ನಾನು ನಮ್ಮ ತಾಯಿ ಅನ್ಕಾನ್ಷಿಯಸ್, ಪಾಪ ಇವರು ಕ್ಲಾಸ್ಗೆ ಅಟೆಂಡ್ ಮಾಡಲ್ಲ, ಸೈಲೆಂಟಾಗಿ ಕ್ಲಾಸ್ ಕಂಪ್ಲೀಟ್ ಮಾಡಿ ಆಮೇಲೆ ಏನು ಮಾಡಬೇಕು ಅನ್ಕಾನ್ಷಿಯಸ್ ಐ ಸಿ ಅಡ್ಮಿಟ್ ಮಾಡಿ, ಐ ಸಿ ಅಡ್ಮಿಟ್ ಮಾಡೋದು ಗೊತ್ತು, ಅವ್ರು ಡಾಕ್ಟರ್ ಟೇಕ್ ಕೇರ್ ಮಾಡ್ತಾರೆ, ನಾನೇನು ಮಾಡೋಕ್ಕಾಗಲ್ಲ ಅಂತ ಗೊತ್ತು, ಕಡೆಗೆ ವಾಪಸ್ ಹೋದೆ. ಸೊ ನೀವು ನಿಮ್ಮ ಪೀಸ್ ಆಫ್ ಮೈಂಡ್ ಈಸ್ ಮೋಸ್ಟ್ ಇಂಪಾರ್ಟೆಂಟ್. ಓಕೆ, ಎನಿಥಿಂಗ್ ಯು ಕ್ಯಾನ್ ಲೂಸ್, ಬಟ್ ಇಫ್ ಯು ಲೂಸ್ ಯುವರ್ ಪೀಸ್ ಆಫ್ ಮೈಂಡ್ ಯು ಆರ್ ಗಾನ್, ಯು ಕ್ಯಾನ್ ಹ್ಯಾಂಡಲ್ ಎನಿ ಸಿಚುಯೇಷನ್. ಇನ್ನೊಂದು ಹೇಳ್ತೇನೆ, ಇನ್ನೊಂದು ಸೇಮ್ ಸಿಚುಯೇಷನ್ ಲೋನ್ ರಿಕವರಿ ಮಾಡಲಿಕ್ಕೆ ದೇ ಟ್ರೈ ಇನ್ ಮೆನಿ ವೇಸ್.
ಯಾರೋ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟ್ರಿಗೆ ಹೋಗಿ 5,000 ರೂಪಾಯಿ ಕೊಟ್ಟಿದ್ದಾರೆ ಪೊಲೀಸ್ ಇನ್ಸ್ಪೆಕ್ಟ್ರಿಗೆ. ಕೊಟ್ಬಿಟ್ಟು ನನ್ನ ದುಡ್ಡು ರಿಕವರ್ ಮಾಡೋದು ಹೇಳಿದ್ದಾರೆ. ಸೊ ಪೊಲೀಸ್ ಇನ್ಸ್ಪೆಕ್ಟರ್ ನನ್ನ ಪೊಲೀಸ್ ಸ್ಟೇಷನ್ ಕರೆಸಿದ ಹೋಗಿ ಕೂತ್ಕೊಂಡೆ. ಹೋದೆ, ಕೂತ್ಕೊಳ್ಳಿಕ್ಕೆ ಬಿಟ್ಟಿಲ್ಲ ಅವ್ರು, ನಿಂತಿದ್ದಾರೆ. ಬಾಯಿಗೆ ಬಂದ ಮಾಡ್ತಾನೆ, ಆ ಬಾಲು ಈ ಬಾಲು ಇದೆಲ್ಲ ಥರ್ಡ್ ರೇಟ್ ಲ್ಯಾಂಗ್ವೇಜ್. ನಿನಗೇನು ಗೊತ್ತಾ, ಕೈ ಕಾಲು ಮುರಿತೇನೆ, ಲಾಕಪ್ಪಲ್ಲಿ ಹಾಕ್ತೇನೆ, ಹೊಡೆದಾಕ್ಬಿಡ್ತೇನೆ, ದುಡ್ಡು ತೊಗೊಂಡೆ. ನಾನು ದುಡ್ಡು ತೊಗೊಂಡೆ ಸ್ವಾಮಿ, ಕಂಪನಿ ಇದೆ, ನಾನು ಕಂಪನಿ ನೋಡ, ನಾನೊಂದು ಒಂದು ಪೊಸಿಷನ್ ಇದ್ದೇನೆ ಅಷ್ಟೇ. ನಾನೇನು ಮಾಡಿದೆ, ಹೇ ಕಳ್ಳ ನನ್ನ ಮಗನೇ, ಸುಳ್ಳು ನನ್ನ ಮಗನ, ಇಂಥ ಎಷ್ಟೋ ಜನ ನೋಡಿದ್ದೇನೆ, ಹೊಡಿದ್ದೇನೆ, ಇಡ್ದಾಕ ಹ್ಯಾಕ ಕಬೋಲಿಸ್ ಕಷ್ಟ ಹಾಕಲ್ಲ ಲಾಕಪ್ಪಲ್ಲಿ. ನನಗೆ ಆ ಕೂಲಾಗಿದ್ದೆ. ಎಷ್ಟೆಲ್ಲ ಹೇಳ್ತೀನಿ ಸರ್, ಸ್ವಾಮಿ ಲಾಕಪ್ಪಿಗೆ ಹೋಗ್ಬೇಕಾ, ನಾನೇ ಹೋಗ್ತೇನೆ. ಓಕೆ, ಇದು ಕಂಪನಿ ನಾನೇ ಅನ್ಯಾಯ ಮಾಡಿದ, ಲಾಸ್ ಆಗಿದೆ, ಏನು ಮಾಡ್ಬೇಕು ಹೇಳಿ ಮಾಡ್ತೇನೆ ಅಂತ ಹೇಳಿದ್ರು. ಅವ್ನು ತಣ್ಣಗಾಗುತ್ತ, ಹೇ ಹೋಗಪ್ಪ, ಇವನು ಒಂದು ಏನಮ್ಮ ಈ ಕಂಪ್ಲೇಂಟ್ ಕ್ಲೋಸ್ ಮಾಡಿ ಕಳಿಸ್ಬಿಡು ಅಂತ ಹೇಳ್ಕೊಂಡು. ನಾನೇನಾದರೂ ಬೇರೆ ಸ್ವಲ್ಪ ಅಜಿಟೇಟ್ ಆಗಿಬಿಟ್ಟಿದ್ರೆ, ಅವ್ನು ಹೆದರಿದ್ ನೋಡಿದ್ರೆ, ಅವ್ನು ಇನ್ನೇನು ಮಾಡ್ತಿದ್ದ, ಹೆದರಿದಿಲ್ಲ, ಕೂಲ ಏನು ಮಾಡ್ಬೇಕು ಹೇಳಿ, ಲಾಕಪ್ಪಿಗೆ ಹೋಗಿ, ಲಾಕಪ್ಪಿಗೆ ಹೆದರಿಕೆಲ್ಲ ಕೂತ್ಕೊಡ್ತೀನಿ ಹೋಗಿ, ಏನು ಮಾಡ್ಬೇಕು ನಾಟ್ ಅಫ್ರೇಡ್. ಸೊ ಏನಾಗುತ್ತೆ, ಯುವರ್ ಪೀಸ್ ಆಫ್ ಮೈಂಡ್ ಡಿಸ್ಟರ್ಬ್ಸ್ ಅದರ್ಸ್. ಸಿ ಏನಾಗುತ್ತೆ, ಪ್ಲೀಸ್ ಅಂಡರ್ಸ್ಟ್ಯಾಂಡ್, ನೀವು ನಿಮ್ಮ ಎದುರುಗಡೆ ಯಾರು ಬಂದು ಹೆದರಿಸಿದ್ರೆ ನಿಮ್ಗೆ ಹೆದರಿಕೆ ಆಗುತ್ತೆ. ಅದೇ ರೀತಿ ನಿಮ್ಮ ಪೀಸ್ ಆಫ್ ಮೈಂಡ್ ಆಲ್ಸೋ ಕಾಸಸ್ ಟ್ರಬಲ್ ಫಾರ್ ಅದರ್ಸ್. ಇಫ್ ಯು ಆರ್ ವೆರಿ ಪೀಸ್ಫುಲ್ ಇನ್ ವೆರಿ ಡಿಫಿಕಲ್ಟ್ ಸಿಚುಯೇಷನ್, ದಟ್ ಚೇಂಜಸ್ ಅದರ್ ಪರ್ಸನ್. ಅಲ್ಲಪ್ಪ ಮಾಡ್ತಾರೆ, ನೀವು ಸೈಲೆಂಟ್ ಆಗಿಬಿಟ್ರೆ ಅವರಿಗೂ ಏನೋ ಆಗ್ಬಿಡುತ್ತೆ ತಲೆಯಲ್ಲಿ. ಈಗ ನೋಡಿ, ನಾಯಿ ಬೊಗಳ್ತಾ ಇದೆ, ನೀವು ಮುಂದೆ ಸ್ವಲ್ಪ ಆ ಕಡೆ ಓಡಿಸಿ ಮಾಡಿ ನಾಯಿ ನಿಮ್ಗೆ ಓಡಿಸ್ಕೊಂಬರ್ತದೆ. ನೀವು ನಾಯಿ ನೀವು ನೋಡಿ, ನಿಮ್ಮ ಲೈಫಲ್ಲಿ ಹೇಗೆಪ್ಪ, ಎನಿ ಸಿಚುಯೇಷನ್ ಲೈಫ್ ಯು ರಿಮೆಂಬರ್ ದ ಡಾಗ್ ಆ್ಯಂಡ್ ಯು. ಸಿಚುಯೇಷನ್ ಲೈಕ್ ಅಲ್ ಬಾರ್ಕಿಂಗ್ ಡಾಗ್ಸ್, ಇಫ್ ಯು ಸ್ಟಾರ್ಟ್ ರನ್ನಿಂಗ್ ಅವೇ ಇಲ್ ಚೇಸ್ ಯು. ಓಕೆ, ಇಫ್ ಯು ಸ್ಟ್ಯಾಂಡ್ ಲುಕ್ ಎಟ್ ಇಟ್. ಇಷ್ಟು ನಾನು ನಿಮ್ಗೆ ಕ್ಲಾರಿಟಿ ಕಾನ್ಫಿಡೆನ್ಸ್ ಹೇಳ್ತಿದ್ರೆ, ಐ ಹ್ಯಾವ್ ಗಾನ್ ಥ್ರೂ ಲೈಫ್. ನಾನು ವಾಟ್ ಎವರ್ ಐ ಆಮ್ ಟೆಲಿಂಗ್ ಇಸ್ ನಾಟ್ ಥಿಯರಿ, ಇಟ್ಸ್ ರಿಯಲ್ ಎಕ್ಸ್ಪೀರಿಯನ್ಸ್ ಐ ಆಮ್ ಟೆಲಿಂಗ್. ಅರ್ಥ ಆಯ್ತಾ? ಸೊ ಫಸ್ಟ್ ಥಿಂಗ್ ನೀವು ಅಂಡರ್ಸ್ಟ್ಯಾಂಡ್, ಮೈ ಪೀಸ್ ಆಫ್ ಮೈಂಡ್, ಮೈ ಹ್ಯಾಪಿನೆಸ್ ಇಸ್ ನಾಟ್ ಡಿಪೆಂಡ್ ಆನ್ ಎನಿಥಿಂಗ್. ದೆನ್ ವಾಟ್ ಎವರ್ ಐ ಹ್ಯಾವ್ ಟು ಡೂ ಐ ಕ್ಯಾನ್ ಡೂ. ಅಂದ್ರೆ ಅಕಸ್ಮಾತ್ ಏಟ್ ಬಿತ್ತು ಅಲ್ಲ, ಏಟ್ ಅಂದ್ರೆ ಅಲ್ಲ ಪೇನ್, ಪೇನ್ ಅಲ್ಲ ಹೊಡೆದು ಅಂದ್ರೆ ಫಿಸಿಕಲ್ ಆಗಿ, ಅವಾಗ್ಲೂ ಆ ಪೀಸ್ ಆಫ್ ಮೈಂಡ್ ಇಟ್ಕೊಂಡು ರಿಯಾಕ್ಟ್ ಆಗ, ಯಾಕಂದ್ರೆ ಅದು ನನಗೆ ಹೊಡಿ ಅಂದ್ರೆ ಆ ತರ ಅನ್ಕೊಂಡು ಆಗತ್ತೆ. ಹಾ, ಪೇನ್ ಆದ್ರೂ ಆಕ್ಚುಲಿ ವಾಟ್ ಐ ಗಾನ್ ಥ್ರೂ ಇಸ್ ದಟ್ ಟ್ರಾಮಾ. ಎರಡು ಥರ ಇದೆ, ಹೌದು, ಒಂದು ಮೆಂಟಲ್ ಇದು, ಇನ್ನೊಂದು ಫಿಸಿಕಲ್ ಆಗಿ. ಒಂದು ಎರಡು ಸಲ ಏಟು ಬೀಳ್ಬೋದು, ನಾವು ಅದು ಬೇರೆ ಅದು ಯೇಸು ಕ್ರಿಸ್ತ ಹೇಳಿದ್ದು. ಅದು ಒಂದು ಇದೆಲ್ಲ ಏನು ಗೊತ್ತಾ, ಅದು ಥಿಯರಿ. ಅದು ಒಂದು ಕೆನೆ ಹೊಡೆದ್ರೆ ಇನ್ನೊಂದು ಕೆನೆ ತೋರಿಸು ಅಂತ ಹೇಳಿದಿಲ್ಲ, ಅದು ಹಾಗೆ ಮಾಡ್ದ, ಫಾಲೋ ಮಾಡ್ದ, ಯಾರೊಬ್ಬರಿಗೆ ಯೇಸು ಕ್ರಿಸ್ತನ ಫಾಲೋ, ಒಂದು ಕೆನೆ ಹೊಡೆದ, ಇವನು ಯೇಸು ಕ್ರಿಸ್ತ ಹೇಳಿದ್ದಲ್ಲ ಎರಡು, ಅದು ಕೊಡ್ದ ಬಿಟ್ಟ, ಈಗೇನು ಹೊಡೆದು. ಸೊ ಇವೆಲ್ಲ ಥಿಯರಿ, ನಾನು ಥಿಯರಿ ಹೇಳ್ತಾ ಇಲ್ಲ, ನಿಮ್ಮ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳೋದು ಹೇಗೆ ಹೇಳ್ತಾ ಇದ್ದೇನೆ. ಕ್ರೈಸ್ಟ್ ರೋಲ್ಡ್ ಇಫ್ ಸಂಬಡಿ ಹಿಟ್ಸ್ ಯು ಒನ್ ಒನ್ ಚೀಕ್, ಶೋ ದೇಮ್ ಅದರ್ ಚೀಕ್ ಅಂತ. ಒನ್ ಫಾಲೋ ಪರ್ಸನ್ ಫಾಲೋಡ್, ದೆನ್ ಹಿ ಶೋಡ್ ಅದರ್ ಚೀಕ್, ದೆನ್ ಆಲ್ಸೋ ಶೋಡ್, ನೌ ವಾಟ್ ಟು ಡು, ಕ್ರೈಸ್ಟ್ ಹ್ಯಾಸ್ ನಾಟ್ ಟೋಲ್ಡ್. ಆಫ್ಟರ್ ದಟ್ ಗೊತ್ತಿಲ್ಲ. ಸೊ ಇಲ್ಲಿ ಅಂದ್ರೆ ಇದು ಯಾವುದು ಥಿಯರಿ ಅಲ್ಲಪ್ಪ, ನಾನು ಹೇಳ್ತಾ ಇರೋದು ನಿಮ್ ಪ್ರಾಕ್ಟಿಕಲು. ಇದು ನೀನು ಏನು ಮಾಡ್ಬೇಕಂತ ಹೇಳ್ತಾ ಇಲ್ಲ, ನೀನು ಹ್ಯಾಗೆ ಇರ್ಬೇಕು ಅಂತ ಹೇಳ್ತಾ ಇದ್ದೇನೆ. ಇಟ್ಸ್ ನಾಟ್ ಅಬೌಟ್ ಡೂಯಿಂಗ್, ಇಟ್ಸ್ ಅಬೌಟ್ ಬೀಯಿಂಗ್. ಸೊ ನೀವು ನಾನು ಶಾಂತ ಅಂತ ತಿಳ್ಕೊಂಡಾಗ ನಿಮ್ಮಲ್ಲಿ ಏನು ಆ್ಯಕ್ಷನ್ ಬರ್ತಲ್ಲ, ಅದು ರೈಟ್ ಆ್ಯಕ್ಷನ್. ಆವಾಗ ನೀವು ಅವ್ನು ಹಿಡ್ಕೊಂಡು ಹೊಡೆದು ಹಾಕ್ಬೋದು, ಯು ಮೇ ಹಿಟ್ಟಿ ಮಾಸು, ಬಟ್ ದೆಲ್ ಬಿ ಅಪ್ರಾಪ್ರಿಯೇಟ್ ಆ್ಯಕ್ಷನ್. ವಾಟ್ ಇಸ್ ರಿಚ್ ರಿಕಾರ್ಡ್ ಸಿಚುಯೇಷನ್ ಗೊತ್ತಾ, ಇಟ್ಸ್ ನಾಟ್ ಅಬೌಟ್ ಡೂಯಿಂಗ್, ಇಟ್ಸ್ ಅಬೌಟ್ ಬೀಯಿಂಗ್. ಸೊ ನನ್ನ ಈಗ ಪ್ರಶ್ನೆ ಈಗ ಅಂದರೆ ಇದು ಹೇಗಾಗುತ್ತೆ ಅಂತ, ಒಂದು ಎರಡು ಧ್ಯಾನ ಹೇಳ್ಕೊಡಿದೆ ನಿಮಗೆ, ಸಹಜ ಸಮಾಧಿ ಮತ್ತು ಧ್ಯಾನ. ಈಗ ಪ್ರಶ್ನೆ, ದುಃಖ ಅಥವಾ ಸಂತೋಷ ಅಥವಾ ನೋವು ಯಾರಿಗಾಗ್ತಾ ಇದೆ ಅಂತ, ಯಾರಿಗಾಗುತ್ತೆ, ನಿಮಗೇನಾಯಿತು, ನಾನು ಅನ್ನೋದು ಮರೆತು ಹೋದಾಗ ನೀವು ಹೆಸಕಾಗ್ಬಿಡ್ತೀರ, ನಾನು ಯಾರು ಅಂತ ಮರ್ತು ಹೋದಾಗ ನಾ ದೊಡ್ಡ ನಾನು ಐ ಅಂತ ಹೇಳಿ ಗೊತ್ತಾಗ ನಿಮ್ಗೆ ಏನೂ ಆಗಲ್ಲ. ನೀವು ಯಾಕೆ ನಾನು ಐ ಅಂತ ಮರ್ತು ಹೋಯ್ತು, ಸಿಕ್ಕಾಗ್ಬಿಟ್ರಿ.
ಅವರು ರಿಯಾಕ್ಟ್ ಏನ್ ಮಾಡ್ತಾರೆ ಅಂತ ನೋಡ್ತಾ ಇರ್ತಾರೆ. ನೀವು ಅದೇ ಸ್ಮಾಲ್ ಆಯ್ತರ ರಿಯಾಕ್ಟ್ ಮಾಡಿದ್ರೆ ಅವ್ರಿಗೆ ಸಂತೋಷ ಆಗುತ್ತೆ. ಆ ತರನೇ ಪರಿಸ್ಥಿತಿ ಅದೇ ಬಂದಿರೋದು. ಅವರು ಏನು ಮಾತಾಡದೆ ಶಾಂತಿ ಆಗಿದ್ರೆ ಇಷ್ಟು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ತೀರಾ ಬೇಜಾವಾರಿ ಇರಿಸ್ಪಾನ್ಸ್ ಎಲ್ಲ ಆ ಶುರು ಆಗುತ್ತೆ. ಅದಕ್ಕೋಸ್ಕರ ರಿಯಾಕ್ಟ್ ಮಾಡಿದ್ರೆ ಅಂದ್ರೆ ಟೆಂಪ್ಟೇಷನ್ ಅದೇ ಆಗ್ತದೆ. ಆಮೇಲೆ ಏನಾಗುತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಅವ್ರ ಮೈಂಡ್ ಸೈಲೆಂಟ್ ಆಗಿ ಶುರು ಆಗುತ್ತೆ. ನೀ ಏನು ಮಾಡ್ಕೋಬೇಡಿ, ಯು ಜಸ್ಟ್ ಬಿ ಯುವರ್ ಸೆಲ್ಫ್. ಯುವರ್ ದಿ ಪ್ರಾಬ್ಲಮ್ ಇಸ್ ಯು ಆರ್ ನಾಟ್ ಯುವರ್ ಸೆಲ್ಫ್. ಇವ್ರು ಹೇಳ್ದಾಗೆ ಯಾಕೋ ಒಂದ್ ಆತರ ಕ್ರಿಟಿಕಲ್ ಏನೋ ಒಂದು ಟ್ರಾಜಿಕ್ ಡೆತ್ ಏನೋ ಆಗಿರುತ್ತೆ. ಅವಾಗ ನಾವು ಮಾತಾಡಿದ್ರೆ ನೋಡಪ್ಪ ಹೇಗೆ ಕಲಿತರ ಇದ್ದಾರೆ. ನಿಮ್ಗೆ ಇನ್ನೊಂದು ಸಿಚುವೇಶನ್ ಹೇಳಿದ್ರೆ, ನೀವು ನಿಮ್ಗೆ ಕ್ಲಾಸಿಗೆ ಬರ್ತಾ ಇದ್ರೆ ಇನ್ನೊಂದು ಸಿಚುವೇಶನ್ ಹೇಳಿದ್ರೆ, ನಮ್ಮೊಬ್ರು ಸ್ಟೂಡೆಂಟ್ ಇದ್ರು, ದಿ ಲೇಡಿ ಸ್ಟೂಡೆಂಟ್ ಅವ್ರು ಸ್ಟೂಡೆಂಟ್ ಅಲ್ಲ, ಇಸ್ ಎ ಸ್ಟ್ರೇಂಜರ್. ಓಕೆ, ಹರ್ ಶೀ ಇಸ್ 38 ಇಯರ್ಸ್, ಹರ್ ಹಸ್ಬೆಂಡ್ ಇಸ್ 40 ಇಯರ್ಸ್. ಹೆಂಡತಿಗೆ 38 ವರ್ಷ, ಗಂಡನಿಗೆ 40 ವರ್ಷ. ಗಂಡ ಒಂದು ಒಳ್ಳೆ ಬಿಸ್ನೆಸ್ ರನ್ ಮಾಡ್ತಿದ್ದ. ಒಂದು ದಿವಸ ಗಂಡ ಬ್ರೈನ್ ಹೆಮರೇಜ್ ಆಗಿಬಿಡ್ತು. ಬ್ರೈನ್ ಆಗಿಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು. ಹೀ ಈಸ್ ಇನ್ ಕೋಮಾ, 40 ಡೇಸ್ ಆಯಿತು ಕೋಮಾದಲ್ಲಿ. ಹೆಂಡತಿಗೆ ಸಣ್ಣ ಮಕ್ಕಳು, ಓಕೆ, ಹೌಸ್ ವೈಫು. ಅವ್ರೇನು ಮಾಡ್ತಾರೆ, ಪ್ರತಿ ದಿವಸ ಮಕ್ಕಳಿಗೆ ಹೋಗಿ ಮನೇಲಿ ನೋಡ್ಕೊಳ್ತಾರೆ. ರಾತ್ರಿ ಬಂದು ಆ ಐ ಸಿ ಯು ಮುಂದೆ ಇದೆಯಲ್ಲ, ಐ ಸಿ ಯು ಬೆಡ್ ರೂಮ್ ಕೊಡೋದು ಅವ್ರಿಗೆ. ಐ ಸಿ ಯಲ್ಲಿ ಹೊರಗಡೆ ಜಗಲಿಯಲ್ಲಿ ಮಲ್ಕೊಳ್ಳೋದು. ಪೂರ ಲೈಫ್ ಹಾಳಾಗ್ಬಿಟ್ಟಿದೆ. ಗಂಡ ಯಾವಾಗ ಬರ್ತಾನ ಗೊತ್ತಿಲ್ಲ, ಆಯಿತಾ, ಗುಣ ಆಗುತ್ತೋ ಗೊತ್ತಿಲ್ಲ, ಡಾಕ್ಟರ್ ಏನು ಗ್ಯಾರಂಟಿ ಕೊಡ್ತಾ ಇಲ್ಲ. ರೈಟ್, ಮಕ್ಕಳು ಮನೇಲಿ ಸಣ್ಣ ಮಕ್ಕಳು, ದುಡ್ಡು ದಿನ ದಿನಕ್ಕೂ ಒಂದು 7-8 ಸಾವಿರ ರೂಪಾಯಿ ಖರ್ಚಾಗ್ತಾಯಿದೆ. ಅಷ್ಟು ಎಲ್ಲ ಸೇವಿಂಗ್ಸ್ ಎಲ್ಲ ಹೋಗ್ತಾ ಇದೆ. ಏನು ಮಾಡ್ಬೇಕೀಗ? ಆ ಹೆಂಗಸಿಗೆ ಯಾರೋ ನನ್ನ ರೆಫರೆನ್ಸ್ ಕೊಟ್ಟರು, ಇವ್ರ ಹತ್ರ ಮಾತಾಡಿ ಅಂತ. ಇಟ್ ಸೋ ಹ್ಯಾಪಂಡ್ ನಾನು ಆ ಊರಲ್ಲಿದ್ದೆ, ಬೇರೆ ಊರದು, ನನ್ನ ಆಫೀಸ್ ಕೆಲಸಕ್ಕೆ ಹೋಗಿದ್ದೆ. ನನಗೆ ಫೋನ್ ಮಾಡಿದ್ರು, ನಾನು ಅಲ್ಲಿ ಹೋದಕ್ಕೆ ಫೋನ್ ಮಾಡಿದ್ರು. ಅದು ಯಾರೋ, ಅದು ಕೋಇನ್ಸಿಡೆನ್ಸ್ ಅಂತ ಹೇಳ್ಬೋದು, ಅದು ಭಗವಂತನ ಇಚ್ಛೆ ಅಂತ ಹೇಳ್ಬೋದು. ಯಾಕಂದರೆ ನನಗೆ ಅವ್ರಿಗೆ ನಾನು ಅವ್ರಲ್ಲಿದ್ದಂತ ಗೊತ್ತಿಲ್ಲ, ಅವ್ರು ನಾನು ಬೆಂಗಳೂರಲ್ಲಿದ್ದಂತ ತಗೊಂಡಿದ್ದಾರೆ. ಬಟ್ ಅಲ್ಲಿ ಹೋದೆ, ಆಗ ಹಾಸ್ಪಿಟಲ್ ಹೋದೆ, ಆಫೀಸ್ ಕೆಲಸ ಒಂದು 1/2 ಗಂಟೆ ಬಿಡಿ ಮಾಡ್ಕೊಂಡು ಹೋದೆ. ನೋಡಿದ್ರೆ ಇವ್ರು ಬ್ಯಾಡ್ ಶೇಪ್ ಇದ್ದಾರೆ, ಅಳ್ತಾ ಇದ್ದಾರೆ, ಆಯಿತಾ. ಸೊ ಇದು ಪರಿಸ್ಥಿತಿ. ಆಗ ಅವರಿಗೆ 1/2 ಗಂಟೆಯಲ್ಲಿ ಎಷ್ಟು ಆತ್ಮದ 1/2 ಗಂಟೆಗೆ ಎಷ್ಟು ಆತ್ಮದ ಅನ್ಕೊಳ್ಳಿಕ್ಕಾಗುತ್ತೆ ಹಾಸ್ಪಿಟಲಲ್ಲಿ, 1/2 ಗಂಟೆ ಆತ್ಮದ ಅನ್ಕೊಟ್ಟೆ. ಅಷ್ಟೇ ಮನಸ್ಸು ಸಮಾನ ಆಯಿತು. 1/2 ಗಂಟೆ ನಿಮಗೆ ನಾನು 9 ಕ್ಲಾಸ್ ಮಾಡ್ತಿದ್ದಲ್ಲ, ಅವರಿಗೆ 15-20 ನಿಮಿಷದಲ್ಲಿ ಆತ್ಮ ಅಂದರೆ ಏನು, ಏನಾಗುತ್ತೆ ಅಂತ, ಸತ್ತ ಮೇಲೆ ಏನಾಗುತ್ತೆ ಅಂತ ಹೇಳಿದೆ ಅವರಿಗೆ ಕ್ಲಿಯರಾಗಿ. 1/2 ಗಂಟೆ 20 ನಿಮಿಷ ಅದನ್ನು ಕೇಳಿದ್ಕೊಳ್ಳ ಮನಸ್ಸಿಗೆ ಸಮಾಧಾನ ಆಯಿತು. ನಾನು ವಾಪಸ್ ಬಂದೆ. ಆ ದಿವಸ ಅವ್ರ ಮನೆಗೆ ಹೋದಾಗ ಅವ್ರ ತಾಯಿ ಅವ್ರ ಫ್ರೆಂಡಿಗೆ ಫೋನ್ ಮಾಡಿದ್ರು, ನನ್ನ ಮಗಳಿಗೆ ಏನಾಗಿದೆ, ಇವತ್ತು ಹಾಸ್ಪಿಟ್ಲಿಗೆ ಬಂದಾಗ ಸ್ವಲ್ಪ ಮುಖದ ಗೆಲುವು ಇದೆ ಅಂತ. ಕಡೆಗೆ ಅದೇ ಆಗಿ 1 ವಾರದಲ್ಲಿ ಅವ್ರ ಗಂಡ ತೀರ್ಕೊಂಡ್ರು, ಡಿಸ್ಟರ್ಬೆನ್ಸ್ ಎಲ್ಲ ಕಡಿಮೆ ಆಗಿದೆ. ಎಷ್ಟು ನಿಮಿಷದ ಜ್ಞಾನ? 20 ನಿಮಿಷದ ಆತ್ಮದ ಜ್ಞಾನ, ಕ್ವಿಕ್, ಬೇರೆ ಟೈಪ್ ಇಲ್ಲ, ಆಯಿತಾ. ಆಮೇಲೆ ಗಂಡ ತೀರ್ಕೊಂಡ, ಗಂಡ ತೀರ್ಕೊಂಡಾಗ ಎಲ್ಲರೂ ಏನು ತಿಳ್ಕೊಂಡಿದ್ದಾರೆ, ಇವ್ರು ಹೆಂಗಸು ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಡ್ತಾರೆ ಅಂತ ತಿಳ್ಕೊಂಡಿದ್ದಾರೆ. ಅಷ್ಟು ಖನಿಜ ಇದ್ದದ್ದು ಎಲ್ಲದರಲ್ಲಿ ಶಾಂತವಾಗಿದ್ದರು ಇವರೊಬ್ಬರೇ. ಇಡೀ ಸಿಚುವೇಶನ್ ಲೈಫನ್ನು ಭಾಳ ಪೀಸ್ಫುಲ್ಲಾಗಿ ಹೆಣ್ಣು ಮಾಡಿದ್ರು. ಕಣ್ಣಲ್ಲಿ ಒಂದು ಹನಿ ನೀರು ಬಂದಿಲ್ಲ. ಏನು ಮಾಡಬೇಕು, ಎಲ್ಲರೂ ಮಾಡಿದ್ರು. ಆ ಸಣ್ಣ ಮಗ ಹುಡುಗ ಇದ್ದ, ಅವನ ಕೈಯಲ್ಲಿ ತಾಯಿ ಎಷ್ಟಂದ ಶ್ರದ್ಧಾನು. ಬೇರೆಯವರೆಲ್ಲ ಇವರು ಯಾಕೆ ಹೀಗಿದ್ದಾರೆ ಅಂತ, ಗೊಳೋ ಅನ್ನೋದಿಲ್ಲಿ, ಬಾಯ್ ಬಾಯ್ ಹೋಗ್ಕೊಳ್ಳೋದಿಲ್ಲ, ಏನು ಸೈಲೆಂಟಾಗಿ ಪೀಸ್ಫುಲ್. ತಂದೆ ಗಂಡನ ಶ್ರಾದ್ದ ಆಯಿತು, ಈಗ ಇನ್ಕಮ್ ಇಲ್ಲ ಮನೆಯಲ್ಲಿ. ಒಂದು ಕೆಲಸಕ್ಕೆ ಅಪ್ಲೈ ಮಾಡಿದ್ವಿ, ಕೆಲಸಕ್ಕೆ ಅಪ್ಲೈ ಮಾಡಿದಾಗ ಕೆಲಸ ಸಿಕ್ತು, ಲೆಕ್ಚರ್ ಕೆಲಸ ಸಿಕ್ತು. ವಿದಿನ್ 3 ಮಂತ್ಸ್ ಅವ್ರು ಪರ್ಫಾರ್ಮ್ ಮಾಡಿಬಿಟ್ಟು ಆ ಲೆಕ್ಚರನ್ನು ಅವ್ರನ್ನ ಪ್ರಿನ್ಸಿಪಲ್ ಮಾಡಿಬಿಟ್ರು ಸ್ಕೂ ಕಾಲೇಜು, ಆಯಿತಾ. ಐ ಆರ್ಡಿನರಿ ಹೌಸ್ ವೈಫ್, ಕೆಲಸಕ್ಕೆ ಹೋಗಿಲ್ಲ, ಲೆಕ್ಚರ್ ಇದ್ದವರು ಪ್ರಿನ್ಸಿಪಾಲ್, ಆ್ಯಂಡ್ ಶಿ ಸ್ಟಾರ್ಟೆಡ್ ಹ್ಯಾಂಡಿಂಗ್ 500 children. 5 ವರ್ಷ ಶಿ ಹಸ್ ಗಾಟ್ ಸಚ್ ಎ ಗುಡ್ ನೇಮ್, ಸಚ್ ಎ ಅವಾರ್ಡ್ಸ್, ಆ್ಯಂಡ್ ಜಸ್ಟ್ 1/2 ಗಂಟೆ ಜ್ಞಾನ. ಆದರೆ ಏನಂದರೆ ಅವ್ರಿಗೆ ಆ ಸಮಯದಲ್ಲಿ ಬೇಕಾಗಿತ್ತು ಗಟ್ಟಿಯಾಗಿ ಇಟ್ಕೊಂಡು. ಬಟ್ ಏನಾಗುತ್ತೆ, ಆ ಲೈಫನ್ನು ಎದುರಿಸೋ ಶಕ್ತಿ ಬರ್ತದೆ. ಬಟ್ ಆತ್ಮದಾನ ಸುಮ್ಮನೆ ಅಲ್ಲ. ಬ್ರೇಕ್ ಫಾರ್ 10 ಮಿನಿಟ್ಸ್, ಕಾಫಿ ಕುಡಿದು ಮತ್ತೆ ಕಂಟಿನ್ಯೂ.
ಏನಾದರೂ ರಿಯಾಕ್ಟ್ ಮಾಡಬಹುದು. ನೋ ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಯು ಆರ್ ಆಲ್ವೇಸ್ ಆಲ್ವೇಸ್ ಸ್ಪೀಕಿಂಗ್ ಆಫ್ ಆಕ್ಷನ್. ಐ ಆಮ್ ನಾಟ್ ಸ್ಪೀಕಿಂಗ್ ಆಫ್ ಆಕ್ಷನ್, ಐ ಆಮ್ ಸ್ಪೀಕಿಂಗ್ ಆಫ್ ದಿ ಇನ್ನರ್ ಸ್ಟೇಟ್ ಬೀಯಿಂಗ್. ಸೊ ಇನ್ ದಟ್ ಬೀಯಿಂಗ್ ವಾಟ್ ಎವರ್ ಇಸ್ ಬೆಸ್ಟ್ ಇಟ್ ವಿಲ್ ಹ್ಯಾಪನ್. ಸೊ ಇಲ್ಲ, ನನಗೂ ಈ ತರ ಅನುಭವ ಆಗಿದೆ. ಈಗ ನನ್ನ ಮಗಳು ಆಕ್ಚುಲಿ ಮುಂಬೈಲಿ ಇರ್ತಾಳೆ, ಹೋದ ತಿಂಗಳು ಬಂದಿದ್ಲು. ಅವಳು ಹೇಳಿದ್ಲು, ಅಮ್ಮ ಏನೋ ಚೇಂಜ್ ಆಗಿದೆ. ಸೊ ಯಾ, ಸೊ ದ ಮೋರ್ ಯು ಬಿಕಮ್ ಪೀಸ್ಫುಲ್ ದ ಮೋರ್ ಅದರ್ ಪೀಪಲ್ ಗೆಟ್ ಎಫೆಕ್ಟ್. ಲೈಕ್ ಯಾರಿಗೆ ಸಿಟ್ಟು ಬಂದಾಗ ಬೇರೆ ಎಫೆಕ್ಟ್ ಇರುತ್ತೆ, ಪೀಸ್ ಆಲ್ಸೋ ಎಫೆಕ್ಟ್ ಅದರ್ಸ್. ಅವಳಿಗೆ ಎಷ್ಟು ಚೆನ್ನಾಗಿ ಆ ಚೇಂಜ್ ಗೊತ್ತಾಯ್ತು. ನೀವು ಎಷ್ಟು ಸಿಟ್ಟು ನಿಮ್ಮ ಸಿಟ್ಟು ಬೇರೆಯವ್ರಿಗೆ ಎಫೆಕ್ಟ್ ಮಾಡ್ತೋ ಅಷ್ಟೇ ನಿಮ್ಮ ಸೈಲೆನ್ಸ್ ಎಫೆಕ್ಟ್ ಅದರ್ಸ್, ಪೀಸ್ ಆಲ್ಸೋ ಎಫೆಕ್ಟ್ ಅದರ್ಸ್ ಮೋರ್. ದ ಕ್ವಶನ್ ಇಸ್ ಆರ್ ಯು ಪೀಸ್ಫುಲ್, ಆರ್ ಯು ಆಲ್ರೆಡಿ ಡ್ಯಾನ್ಸಿಂಗ್ ವಿತ್ ದಟ್ ಎಜಿಟೇಷನ್. ರೆಕಾರ್ಡಿಂಗ್ ಅಂಡ್ ಸ್ಟಾಪ್. ಅಂಡರ್ಸ್ಟುಡ್? ನೆವರ್ ಗಿವ್ ಯುವರ್ ರಿಮೋಟ್ ಕಂಟ್ರೋಲ್ ಟು ಎನಿಬಡಿ, ನಾಟ್ ಎಸ್ಪೆಷಲಿ ಟು ದ ಮಮ್ಮಿ. ಐ ಹ್ಯಾವ್ ಎ ಸಿಚುಯೇಷನ್ ಲೈಕ್ ಯಾ ಐ ವಿಲ್ ಗೋ ಟು ರೆಸ್ಟ್ರೂಮ್.